ಶ್ರೀಮತಿಯಾದ ಶ್ರೀಲಕ್ಷ್ಮೀ ದೇವಿಯೇ, ನಿನ್ನ ಕಮಲದಂತಹ ಪಾದಗಳನ್ನು ನಾನು ಪ್ರತಿದಿನ ಭಜಿಸುತ್ತೇನೆ. ಚಂದ್ರನ ಸಹೋದರಿಯೇ, ಪರಮ ಮಂಗಳ ಸ್ವರೂಪಿಣಿಯೇ, ಚಿನ್ನದಂತೆ ಹೊಳೆಯುವ ಕಾಂತಿಯುಳ್ಳವಳೇ, ಚಂದ್ರ ಸೂರ್ಯರಂತೆ ಪ್ರಕಾಶಿಸುವ ತೇಜಸ್ವಿನಿಯೇ, ಚಿನ್ನದಾಭರಣಗಳಿಂದ ಅಲಂಕರಿಸಲ್ಪಟ್ಟ ತಾಯಿಯೇ, ನನ್ನ ಮೇಲೆ ಸದಾ ಕರುಣೆಯ ದೃಷ್ಟಿ ಹರಿಸು. ಬೀಜಗಳಿಂದ ತುಂಬಿದ ಚಿನ್ನದ ಕಲಶವನ್ನು, ಸುಂದರವಾದ ಚಿನ್ನದ ಕಮಲವನ್ನು ಕೈಯಲ್ಲಿ ಹಿಡಿದಿರುವ ತಾಯಿಯೇ, ನನ್ನ ಭಕ್ತರಿಗೆ ಅವರು ಬಯಸಿದ ಸಕಲ ಒಳ್ಳೆಯದನ್ನು ನೀಡುವವಳೇ, ರಾಜಮುಖಿಯೇ, ದೇವತೆಗಳಿಗೂ ವಂದನೀಯಳೇ, ಮೂರು ಲೋಕಗಳ ತಾಯಿಯಾದ ಶ್ರೀಲಕ್ಷ್ಮೀ ದೇವಿಯೇ, ಶ್ರೀಹರಿಯ ಎಡಭಾಗದಲ್ಲಿ ಸದಾ ನೆಲೆಸಿರುವವಳೇ, ನನ್ನನ್ನು ಕರುಣೆಯಿಂದ ಕಾಪಾಡು. ಓ ಮಹಾಭಾಗ್ಯವನ್ನು ನೀಡುವ ಶ್ರೀ ಲಕ್ಷ್ಮೀ ದೇವಿಯೇ, ಆದಿಯಂತವಿಲ್ಲದ ತಾಯಿಯೇ, ನನ್ನ ಒಳ್ಳೆಯ ಮತ್ತು ಧರ್ಮಯುತ ಆಸೆಗಳನ್ನು ನೆರವೇರಿಸುವವಳೇ, ಜೀವನದಲ್ಲಿ ಸುಖ ಮತ್ತು ಶಾಂತಿಯನ್ನು ನೀಡು. ಪ್ರೇಮದಿಂದ ಪ್ರತಿದಿನ ನಿನ್ನನ್ನು ಸ್ಮರಿಸುವಂತೆ ಮಾಡು. ಮಹೇಶ್ವರಿಯೇ, ನಿನ್ನ ವಚನ ಮತ್ತು ಆಶೀರ್ವಾದವನ್ನು ನೆನಪಿಸಿಕೊಂಡು ಭಕ್ತಿಯಿಂದ ನಿನ್ನನ್ನು ಸದಾ ಪೂಜಿಸುವಂತೆ ಮಾಡು. ಓ ಲಕ್ಷ್ಮೀ ದೇವಿಯೇ, ಸಕಲ ಸಂಪತ್ತನ್ನು ನೀಡುವವಳೇ, ಎಲ್ಲ ಭಾಗ್ಯಗಳನ್ನು ಕರುಣಿಸುವ ದೇವಿಯೇ, ಸರ್ವಮಂಗಳವನ್ನು ನೀಡುವವಳೇ, ದೇವತೆಗಳಿಗೂ ಅಧಿಪತಿಯಾದ ಮಹಾದೇವಿಯೇ, ಜ್ಞಾನವನ್ನು ನೀಡುವವಳೇ, ಸುಖ ಮತ್ತು ಸೌಭಾಗ್ಯವನ್ನು ನೀಡುವ ತಾಯಿಯೇ, ನಿನ್ನನ್ನು ಸದಾ ಭಜಿಸಿ ಜೀವನದ ಸಕಲ ಧರ್ಮ ಅರ್ಥ ಕಾಮ ಮೋಕ್ಷಗಳನ್ನು ಪಡೆಯುವಂತೆ ಮಾಡು. ಓ ಸಂಪೂರ್ಣ ಗುಣಗಳಿಂದ ತುಂಬಿರುವ ತಾಯಿಯೇ, ನನ್ನ ಬುದ್ಧಿಯನ್ನು ನಿರ್ಮಲಗೊಳಿಸು. ನನಗ ಜ್ಞಾನ, ವಿವೇಕ ಮತ್ತು ಒಳ್ಳೆಯ ಮಾತಿನ ಶಕ್ತಿಯನ್ನು ನೀಡು. ನಿನ್ನನ್ನು ಶರಣಾದ ಭಕ್ತರಿಗೆ ಅನಂತ ಸುಖವನ್ನು ನೀಡುವವಳೇ, ನನ್ನ ಮೇಲೂ ನಿನ್ನ ಕರುಣೆಯನ್ನು ಸದಾ ಹರಿಸು. ಭಕ್ತವತ್ಸಲೆಯಾದ ತಾಯಿಯೇ, ನನ್ನನ್ನು ಪ್ರೀತಿಯಿಂದ ಕಾಪಾಡು. ಎಲ್ಲ ಜೀವಿಗಳ ಹೃದಯದಲ್ಲಿ ನೆಲೆಸಿರುವ ತಾಯಿಯೇ, ಸಕಲ ವಿಶ್ವದ ಅಂತರಾತ್ಮ ಸ್ವರೂಪಿಣಿಯೇ, ಪ್ರತಿಯೊಂದು ವಸ್ತುವಿನಲ್ಲೂ ವ್ಯಾಪಿಸಿರುವ ಶಕ್ತಿಯೇ, ಎಲ್ಲ ಗೋಲದಲ್ಲಿಯೂ ಶ್ರೀಹರಿಯೊಂದಿಗೆ ಇರುವವಳೇ, ಸಕಲ ಗುಣಗಳಿಂದ ಪರಿಪೂರ್ಣಳಾದ ಶ್ರೀಲಕ್ಷ್ಮೀ ದೇವಿಯೇ, ನಿನ್ನ ಕೃಪೆಯಿಂದ ನನ್ನ ಹೃದಯವು ಪವಿತ್ರವಾಗಲಿ. ನನ್ನ ದಾರಿದ್ರ್ಯವನ್ನು ದೂರ ಮಾಡು, ನನ್ನ ದುಃಖ ಮತ್ತು ಚಿಂತೆಗಳನ್ನು ನಿವಾರಿಸು. ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಿ ನಿನ್ನ ಕಮಲದ ಪಾದಗಳನ್ನು ನನ್ನ ಮನಸ್ಸಿನೊಳಗೆ ನೆಲೆಗೊಳಿಸು. ಎಲ್ಲರ ಮನದ ದುಃಖವನ್ನು ನಿವಾರಿಸುವ ಪರಮ ತಾಯಿಯೇ, ನಿನ್ನ ಕರುಣೆಯಿಂದ ತುಂಬಿದ ಕಟಾಕ್ಷವನ್ನು ನನ್ನ ಮೇಲೆ ಸದಾ ಹರಿಸು. ಅಮ್ಮ, ನನ್ನ ಮೇಲೆ ಪ್ರಸನ್ನ
ಹನಿಗಳಿಂದ ನನ್ನನ್ನು ಅನುಗ್ರಹಿಸು. ಕಮಲದಂತೆ ಸುಂದರ ಕಣ್ಣುಗಳಿರುವ ತಾಯಿಯೇ, ನನ್ನ ಮನೆಗೆ ಸುಖ, ಶಾಂತಿ, ಧಾನ್ಯ ಮತ್ತು ಸಮೃದ್ಧಿ ತುಂಬಿಸು. ನಿನ್ನ ಪಾದ ಕಮಲಗಳಿಗೆ ಸದಾ ನಮಸ್ಕರಿಸುತ್ತೇನೆ. ಶಾಂತಿಯ ಸ್ವರೂಪಿಣಿಯೇ, ಶರಣಾದವರನ್ನು ಕಾಪಾಡುವ ತಾಯಿಯೇ. ಕಾಂತಿಯ ರೂಪಿಣಿಯೇ, ಸಕಲ ಸದ್ಗುಣಗಳ ಆಶ್ರಯವೇ. ದುಃಖ ಮತ್ತು ಪಾಪದಗಳನ್ನು ನಾಶ ಮಾಡುವ ದೇವಿಯೇ. ಜಯ ಜಯ ಶ್ರೀ ಲಕ್ಷ್ಮೀ ದೇವಿಯೇ, ಮಂಗಳಕರ ಲಕ್ಷಣಗಳಿಂದ ಅಲಂಕರಿಸಲ್ಪಟ್ಟವಳೇ. ಕಮಲದ ಮೇಲೆ ನೆಲೆಸಿರುವ ಪದ್ಮೆಯೇ, ವಿದ್ಯೆಯ ರೂಪಿಣಿಯೇ, ನಿನಗೆ ನಮಸ್ಕಾರ. ವಿಷ್ಣುವಿನ ಹೃದಯದಲ್ಲಿ ನೆಲೆಸಿರುವ ತಾಯಿಯೇ, ಜಯವನ್ನು ಮತ್ತು ಸಮೃದ್ಧಿಯನ್ನು ನೀಡುವವಳೇ. ನನ್ನನ್ನು ಸದಾ ಕಾಪಾಡು. ಜಯ ಜಯ ದೇವಿಯೇ, ದೇವತೆಗಳಿಗೂ ಪೂಜ್ಯಳೇ. ಭಾರ್ಗವಿಯೇ, ಮಂಗಳಕರ ರೂಪಿಣಿಯೇ, ನಿರ್ಮಲ ಜ್ಞಾನವನ್ನು ನೀಡುವ ತಾಯಿಯೇ. ಸತ್ಯ ಮತ್ತು ಪಾವಿತ್ರ್ಯದ ಸ್ವರೂಪಿಣಿಯೇ, ಸುಂದರವಾದ ರಮ್ಯ ರೂಪದಿಂದ ಶ್ರೀಹರಿಯೊಂದಿಗೆ ನೆಲೆಸಿರುವವಳೇ. ಸಕಲ ಅಮೂಲ್ಯ ಸಂಪತ್ತಿನ ನಿಧಿಯಾದ ದೇವಿಯೇ, ನಿನಗೆ ಸದಾ ಜಯವಾಗಲಿ. ಶುದ್ಧವಾದ ಚಿನ್ನದಂತೆ ಪ್ರಕಾಶಿಸುವ ತಾಯಿಯೇ, ಸುಂದರ ಕಾಂತಿಯಿಂದ ಹೊಳೆಯುವ ದೇವಿಯೇ. ಮಂಗಳಕರ ಮತ್ತು ಶಾಂತ ಸ್ವರೂಪಿಣಿಯೇ, ಸೌಮ್ಯ ಗುಣಗಳಿಂದ ತುಂಬಿರುವವಳೇ. ನನ್ನ ಜೀವನದಲ್ಲಿ ಸದಾ ಶುಭ ಮತ್ತು ವಿಜಯವನ್ನು ನೀಡು. ಜಯ ಜಯ ದೇವಿಯೇ, ನಿನ್ನ ಕೃಪೆಯಿಂದ ನನ್ನನ್ನು ಸದಾ ಕಾಪಾಡು. ತಾಯಿಯೇ, ನಿನ್ನ ಶಕ್ತಿಯಿಂದಲೇ ಬ್ರಹ್ಮ, ರುದ್ರ, ಇಂದ್ರ ಮತ್ತು ಎಲ್ಲ ದೇವತೆಗಳು ತಮ್ಮ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುತ್ತಾರೆ. ಈ ಜಗತ್ತಿನ ಜೀವಿಗಳೆಲ್ಲರೂ ನಿನ್ನ ಶಕ್ತಿಯಿಂದಲೇ ಬದುಕುತ್ತಿದ್ದಾರೆ. ನಿನ್ನ ಅನುಗ್ರಹವಿಲ್ಲದೆ ಯಾರಿಗೂ ಸ್ವತಂತ್ರ ಶಕ್ತಿ ಇಲ್ಲ. ಆದುದರಿಂದ ಮಹಾಲಕ್ಷ್ಮಿ ತಾಯಿಯೇ, ನಿನ್ನ ಶಕ್ತಿಯನ್ನು ನನ್ನ ಮೇಲೂ ಹರಿಸು. ಆಯುಷ್ಯದಿಂದ ಹಿಡಿದು ಜೀವನದ ಎಲ್ಲ ಕಾರ್ಯಗಳವರೆಗೆ, ಸೃಷ್ಟಿ, ಪಾಲನೆ ಮತ್ತು ಜೀವನದ ಪ್ರತಿಯೊಂದು ಚಟುವಟಿಕೆಯನ್ನು ನೀನೇ ನಡೆಸುತ್ತಿರುವೆ. ನಿನಗೆ ಸಮನಾದ ಶಕ್ತಿ ಯಾರಿಗೂ ಇಲ್ಲ. ಓ ಲೋಕನಾಥನ ಪ್ರಿಯ ತಾಯಿಯೇ, ನನ್ನನ್ನು ನಿನ್ನ ಮಗುವಿನಂತೆ ಕಾಪಾಡು. ತಾಯಿಯೇ, ನನ್ನ ಮೇಲೆ ಕರುಣೆ ತೋರು. ಬ್ರಹ್ಮನು ನನ್ನ ಹಣೆ ಬರಹದಲ್ಲಿ ಏನೇ ಬರೆದಿದ್ದರೂ, ತಾಯಿಯೇ, ನಿನ್ನ ಕೃಪೆಯಿಂದ ಅದರಲ್ಲಿರುವ ದುಃಖಕರವಾದುದನ್ನು ಬದಲಿಸು. ನಿನ್ನ ಕರುಣೆಯ ಸುಂದರ ಮಂದಿರದಲ್ಲಿ ನನಗೆ ಒಳ್ಳೆಯ ಭಾಗ್ಯ ದೊರೆಯುವಂತೆ ಮಾಡು. ನನ್ನ ಜೀವನವನ್ನು ಮಂಗಳಕರವಾಗಿ ರೂಪಿಸುವ ಪರಮ ತಾಯಿಯೇ, ಅನುಗ್ರಹಿಸು. ತಾಯಿಯೇ, ಚಿನ್ನದ ಮುದ್ರಿಕೆ ಮತ್ತು ಪೂರ್ಣತೆಯ ಸಂಕೇತವಾದ ಕಲಶದಂತೆ ಸಮೃದ್ಧಿಯನ್ನು ನನಗೆ ಕರುಣಿಸು. ಜನ್ಮ ಜನ್ಮಾಂತರಗಳಲ್ಲೂ ನಿನ್ನ ಪಾದಗಳಿಗೆ ನಮಸ್ಕರಿಸುತ್ತೇನೆ. ನನ್ನ ಜೀವನದಲ್ಲಿ ಭಾಗ್ಯಹೀನತೆ ಎಂದಿಗೂ ಇರದಂತೆ ಮಾಡು. ನನ್ನನ್ನು ಭಾಗ್ಯದ ನಿಧಿಯನ್ನಾಗಿ ಮಾಡಿ
ಸುಖ ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡು ದೇವಿಯೇ. ನಿನ್ನ ಶಕ್ತಿಯಿಂದಲೇ ಈ ಸಂಪೂರ್ಣ ಜಗತ್ತು ಪ್ರತಿದಿನವೂ ಬದುಕುತ್ತಿದೆ. ಅದೇ ರೀತಿಯಲ್ಲಿ ನನ್ನ ಜೀವನದಲ್ಲೂ ಸಕಲ ಸಂಪತ್ತು ಮತ್ತು ಸೌಭಾಗ್ಯ ಸದಾ ಇರಲಿ. ಸುಂದರ ಮುಖದ ಕಮಲದಂತೆ ಹೊಳೆಯುವ ತಾಯಿಯೇ, ನನ್ನ ಮೇಲೆ ಪ್ರಸನ್ನಳಾಗಿ ನನ್ನ ಕುಟುಂಬವನ್ನು ಸೌಭಾಗ್ಯದಿಂದ ಕಾಪಾಡು. ಶ್ರೀಹರಿಯ ಹೃದಯದಲ್ಲಿ ನೀನು ಸದಾ ನೆಲೆಸಿರುವಂತೆ ನಿನ್ನ ದಿವ್ಯ ಕೃಪೆಯು ನನ್ನ ಹೃದಯದಲ್ಲಿ ಸದಾ ನೆಲೆಸಿರಲಿ. ನಿನ್ನ ಭಾಗ್ಯ ಮತ್ತು ಕೃಪೆಯು ನನ್ನ ಜೀವನದ ಪ್ರತಿಯೊಂದು ದಿನದಲ್ಲೂ ಬೆರೆತು ಸುಖ ಮತ್ತು ಶಾಂತಿಯನ್ನು ನೀಡಲಿ. ಶ್ರೀಹರಿಯ ರಾಣಿಯಾದ ಸರಸಿಜ ದಯನೆಯೇ, ನನ್ನನ್ನು ಸದಾ ಕಾಪಾಡು. ಎಲ್ಲ ಸುಖಗಳನ್ನು ನೀಡುವ ದೇವಿಯೇ, ಎಲ್ಲ ಭಕ್ತರಿಗೆ ಅಭಯವನ್ನು ನೀಡುವ ತಾಯಿಯೇ, ನಿನ್ನ ನನ್ನ ಹಣೆ ಮೇಲೆ ನಿನ್ನ ಶುಭ ಕೃಪೆಯ ಗುರುತು ಸದಾ ಇರಲಿ. ಶ್ರೀಲಕ್ಷ್ಮೀ ತಾಯಿಯೇ, ವೈಕುಂಠದಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿಯೇ, ನಿನ್ನ ಕೃಪೆ ನನ್ನ ಜೀವನದಲ್ಲಿ ಉದಯಿಸಲಿ. ನನ್ನ ಕಣ್ಣುಗಳು ಸದಾ ನಿನ್ನ ದಿವ್ಯ ರೂಪವನ್ನು ಕಾಣುವಂತೆ ಮಾಡು. ನನ್ನ ಮಾತುಗಳಲ್ಲಿ ನಿನ್ನ ಮಂಗಳಕರ ಕೃಪೆ ಸದಾ ನೆಲೆಸಿರಲಿ. ಶ್ವೇತ ದಿವ್ಯ ಲೋಕದಲ್ಲಿ ನೆಲೆಸಿರುವ ಲಕ್ಷ್ಮೀ ದೇವಿಯೇ, ನಿನ್ನ ಪವಿತ್ರ ಕೃಪೆಯು ನನ್ನ ಕೈಗಳಲ್ಲಿ ಸದಾ ನೆಲೆಸಿರಲಿ. ಕ್ಷೀರಸಾಗರದಲ್ಲಿ ನೆಲೆಸಿರುವ ತಾಯಿಯೇ, ನಿನ್ನ ದಿವ್ಯ ಕೃಪೆ ನನ್ನ ದೇಹ ಮನಸ್ಸು ಮತ್ತು ಜೀವನದಲ್ಲಿ ಪ್ರೀತಿಯಿಂದ ಸದಾ ತುಂಬಿರಲಿ. ತಾಯಿಯೇ, ನನ್ನನ್ನು ಕಾಪಾಡು. ಸೂರ್ಯ ಮತ್ತು ಚಂದ್ರರು ಎಷ್ಟು ಕಾಲ ಪ್ರಕಾಶಿಸುತ್ತಾರೋ, ಶ್ರೀಹರಿಯು ಎಷ್ಟು ಕಾಲ ಈ ಜಗತ್ತನ್ನು ಕಾಪಾಡುತ್ತಾನೋ, ಅಷ್ಟು ಕಾಲ ನಿನ್ನ ದಿವ್ಯ ಕೃಪೆಯು ನನ್ನ ಜೀವನದಲ್ಲಿ ಎಂದಿಗೂ ಕಡಿಮೆಯಾಗದಿರಲಿ. ನಿನ್ನ ಶುಭ ಶಕ್ತಿಯ ರೂಪಗಳು ನನ್ನ ಸುತ್ತಲೂ ಸದಾ ನೆಲೆಸಿ ನನ್ನನ್ನು ಕಾಪಾಡಲಿ. ಸರ್ವಮಂಗಳೆಯೇ, ಸದ್ಗುಣಗಳಿಂದ ಪರಿಪೂರ್ಣಳೆ, ಸಕಲ ಐಶ್ವರ್ಯಗಳಿಂದ ಅಲಂಕರಿಸಲ್ಪಟ್ಟ ದೇವಿಯೇ, ಎಲ್ಲ ದೇವತೆಗಳಿಂದ ಪೂಜಿಸಲ್ಪಡುವ ಆದಿ ಮಹಾಲಕ್ಷ್ಮಿಯೇ, ನಿನ್ನ ಎಲ್ಲ ದಿವ್ಯ ಕೃಪಾಶಕ್ತಿಗಳು ನನ್ನ ಹೃದಯದಲ್ಲಿ ಸದಾ ನೆಲೆಸಿರಲಿ. ನನ್ನ ಜೀವನವನ್ನು ಮಂಗಳಮಯವಾಗಿಸು. ತಾಯಿಯೇ, ನಿನ್ನನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತೇನೆ. ಜನನಿಯಾದ ತಾಯಿಯೇ, ನನ್ನ ಅಜ್ಞಾನದ ಕತ್ತಲೆಯನ್ನು ಪ್ರತಿದಿನವೂ ದೂರ ಮಾಡು. ನಿನ್ನ ಭಕ್ತನೆಂದು ನನ್ನನ್ನು ಸ್ವೀಕರಿಸಿ ನನಗೆ ನಿರ್ಮಲವಾದ ಜ್ಞಾನವನ್ನು ನೀಡು. ಚಿನ್ನ, ರತ್ನ, ಧನ, ಧಾನ್ಯ ಮತ್ತು ಭಾಗ್ಯವನ್ನು ನನಗೆ ಅಗತ್ಯಕ್ಕೆ ತಕ್ಕಂತೆ ನೀಡಿ ಕಾಪಾಡು.
ನಿನ್ನ ದಿವ್ಯ ಕೃಪೆಯ ಕಾಂತಿ ನನ್ನ ಜೀವನದಲ್ಲಿ ಸದಾ ಪ್ರಕಾಶಿಸಲಿ. ಓ ಶ್ರೀ ಲಕ್ಷ್ಮೀ ದೇವಿಯೇ, ಸೂರ್ಯನು ಕೆತ್ತಲೆಯನ್ನು ದೂರ ಮಾಡುವಂತೆ ನನ್ನ ಜೀವನದ ಎಲ್ಲ ದುಃಖ ಮತ್ತು ಕಷ್ಟಗಳನ್ನು ಶೀಘ್ರವಾಗಿ ದೂರ ಮಾಡು. ನನ್ನ ದುರಿತಗಳನ್ನೆಲ್ಲ ನಿವಾರಿಸು. ವಿವಿಧ ರೀತಿಯ ಸೌಭಾಗ್ಯ ಮತ್ತು ಸಮೃದ್ಧಿಯ ನಿಧಿಯನ್ನು ನನಗೆ ಸಂತೋಷದಿಂದ ಕರುಣಿಸು. ನಿನ್ನ ಕೃಪೆಯಿಂದ ನನ್ನ ಜೀವನವನ್ನು ಸಾರ್ಥಕ ಮತ್ತು ಧನ್ಯವಾಗಿಸು. ತಾಯಿಯೇ, ದಯೆಯಿಂದ ನನ್ನನ್ನು ಕಾಪಾಡು. ಅಪಾರವಾದ ಮಹಾ ಐಶ್ವರ್ಯ ಮತ್ತು ಮಂಗಳವು ನಿನ್ನ ದಿವ್ಯ ಕೃಪೆಯಲ್ಲೇ ತುಂಬಿಕೊಂಡಿದೆ. ತಾಯಿಯೇ, ನಿನ್ನ ಮಹಿಮೆಯನ್ನು ಸಂಪೂರ್ಣವಾಗಿ ತಿಳಿಯಲು ವೇದಗಳಿಗೂ ಸಾಧ್ಯವಾಗಿಲ್ಲ. ನಿನ್ನನ್ನು ಸಂಪೂರ್ಣವಾಗಿ ಸ್ತುತಿಸಲು ನನ್ನಿಂದ ಸಾಧ್ಯವೇ? ನಾನು ಅಲ್ಪ ಜ್ಞಾನವುಳ್ಳವನಾದರೂ ನಿನ್ನ ಕರುಣೆಗೆ ಪಾತ್ರನಾಗುವಂತೆ ನನ್ನನ್ನು ಸ್ವೀಕರಿಸು. ಶ್ರೀ ಲಕ್ಷ್ಮೀ ದೇವಿಯೇ, ನಿನ್ನ ಮಹಾನ್ ಕೃಪೆ ಮತ್ತು ಭಾಗ್ಯಕ್ಕೆ ನನ್ನನ್ನು ಅರ್ಹನನ್ನಾಗಿ ಮಾಡು. ನನ್ನ ಜೀವನವನ್ನು ಸೌಭಾಗ್ಯ ಮತ್ತು ಸಮೃದ್ಧಿನಿಂದ ತುಂಬಿಸು. ನಿನ್ನ ಪವಿತ್ರ ಪಾದ ಕಮಲಗಳನ್ನು ನನ್ನ ಮನಸ್ಸಿನಲ್ಲಿ ಸದಾ ಭಕ್ತಿಯಿಂದ ಸ್ಮರಿಸುತ್ತೇನೆ. ನಿನ್ನ ಪರಮ ಕರುಣೆಯ ಕವಚವನ್ನು ನನ್ನ ಸುತ್ತಲೂ ಧರಿಸಿ ನನ್ನನ್ನು ಕಾಪಾಡು. ತಾಯಿಯೇ, ನಿನ್ನ ದಿವ್ಯ ಕೃಪೆಯಿಂದ ನನ್ನ ಮನಸ್ಸನ್ನು ಪವಿತ್ರಗೊಳಿಸು. ನನ್ನ ನಂಬಿಕೆ ಮತ್ತು ಭಕ್ತಿಯನ್ನು ಇನ್ನಷ್ಟು ಗಟ್ಟಿಗೊಳಿಸು. ಭಾರ್ಗವಿ ತಾಯಿಯೇ, ಶ್ರೀಹರಿಯೊಂದಿಗೆ ಸಂತೋಷದಿಂದ ನನ್ನ ಮನೆಯಲ್ಲ ವೈಕುಂಠದ ಮಹಾಲಕ್ಷ್ಮೀ ತಾಯಿಯೇ, ಶ್ರೀಹರಿಯೊಂದಿಗೆ ಸಂತೋಷದಿಂದ ನನ್ನ ಮುಂದೆ ಬಂದು ನೆಲೆಸಿರು. ತಾಯಿಯೇ, ನಾನು ಭಕ್ತಿಯಿಂದ ನಿನ್ನನ್ನು ಕರೆಯುತ್ತಿದ್ದೇನೆ. ನನ್ನ ಮನಸ್ಸನ್ನು ಸ್ಪರ್ಶಿಸಿ ನನ್ನ ಭಕ್ತಿಯನ್ನು ಸ್ವೀಕರಿಸು. ತಲೆಬಾಗಿ ನಿನ್ನ ಪಾದಗಳಿಗೆ ನಮಸ್ಕರಿಸುತ್ತೇನೆ. ನನ್ನ ಮೇಲೆ ನಿನ್ನ ಕೃಪೆ ಸದಾ ಇರಲಿ. ಸತ್ಯಲೋಕದ ಮಹಾಲಕ್ಷ್ಮೀ ದೇವಿಯೇ, ನಿನ್ನ ಪವಿತ್ರ ಸನ್ನಿಧಿಯು ನನ್ನ ಮನೆಯಲ್ಲಿ ಪ್ರತಿದಿನವೂ ಹೆಚ್ಚಾಗಲಿ. ನಿನ್ನ ಮಂಗಳಕರ ಕೃಪೆಯಿಂದ ನನ್ನ ಕುಟುಂಬ ಮತ್ತು ಸುತ್ತಮುತ್ತಲಿನ ಜನರೆಲ್ಲರೂ ಸುಖ ಮತ್ತು ಸಮೃದ್ಧಿಯನ್ನು ಪಡೆಯಲಿ. ನನ್ನ ಜೀವನವನ್ನು ಸಾರ್ಥಕಗೊಳಿಸಿ ಶ್ರೀಹರಿಯೊಂದಿಗೆ ಸಂತೋಷದಿಂದ ನನ್ನನ್ನು ಕಾಪಾಡು. ಕ್ಷೀರಸಾಗರದ ಮಹಾಲಕ್ಷ್ಮೀ ದೇವಿಯೇ, ಶ್ರೀ ನರಸಿಂಹ ಸ್ವಾಮಿಯೊಂದಿಗೆ ನನ್ನ ಬಳಿಗೆ ಬಂದು ಅನುಗ್ರಹಿಸು. ತಡ ಮಾಡದೆ ನಿನ್ನ ಪ್ರಸಾದವನ್ನು ಕರುಣಿಸು. ಕಮಲದಂತೆ ಸುಂದರ ಕಣ್ಣುಗಳಿರುವ ತಾಯಿಯೇ, ನಿನ್ನ ಕರುಣೆಯಿಂದ ತುಂಬಿದ ದೃಷ್ಟಿಯನ್ನು
ನನ್ನ ಮೇಲೆ ಮತ್ತೆ ಮತ್ತೆ ಹರಿಸಿ ನನ್ನನ್ನು ಸದಾ ಕಾಪಾಡು. ಶ್ವೇತ ದೀಪದ ಮಹಾಲಕ್ಷ್ಮೀ ದೇವಿಯೇ, ಮೂರು ಲೋಕಗಳ ತಾಯಿಯೇ, ಶ್ರೀಹರಿಯೊಂದಿಗೆ ಶೀಘ್ರವಾಗಿ ನನ್ನ ಮುಂದೆ ಬಂದು ಪ್ರಸನ್ನಳಾಗು. ಚಿನ್ನದಂತೆ ಪ್ರಕಾಶಿಸುವ ತಾಯಿಯೇ, ಸಕಲ ಜೀವಿಗಳಿಗೂ ಪ್ರಿಯಳಾದ ದೇವಿಯೇ, ನನ್ನ ಮನೆ ಮತ್ತು ಜೀವನದಲ್ಲಿ ನಿನ್ನ ದಿವ್ಯ ಕೃಪೆಯನ್ನು ಸ್ಥಾಪಿಸು. ರತ್ನಗರ್ಭನ ಪುತ್ರಿಯಾದ ಶ್ರೀ ಲಕ್ಷ್ಮೀ ದೇವಿಯೇ, ಅಮೂಲ್ಯ ರತ್ನಗಳಿಂದ ತುಂಬಿದ ಸಂಪತ್ತಿನೊಂದಿಗೆ ನನ್ನ ಮುಂದೆ ಬಂದು ನಿಲ್ಲು. ರತ್ನಗಳಿಂದ ಅಲಂಕರಿಸಲ್ಪಟ್ಟ ಚಿನ್ನದ ಹಾರಗಳು ಮತ್ತು ಆಭರಣಗಳಂತೆ ನಿನ್ನ ಕೃಪೆಯ ಸಂಪತ್ತನ್ನು ನನಗೆ ನೀಡು. ನನ್ನನ್ನು ಸದಾ ಕಾಪಾಡುವ ಪರಮ ಪ್ರಿಯ ತಾಯಿಯಾಗಿರು. ಶ್ರೀ ಲಕ್ಷ್ಮೀ ತಾಯಿಯೇ, ನನ್ನ ಮನೆಯಲ್ಲಿ ಧೈರ್ಯದಿಂದ ಮತ್ತು ಸ್ಥಿರವಾಗಿ ನೆಲೆಸಿರು. ನನ್ನ ಜೀವನದಲ್ಲಿ ಒಳ್ಳೆಯ ಐಶ್ವರ್ಯ ಮತ್ತು ಸಮೃದ್ಧಿ ಹೆಚ್ಚಾಗಲಿ. ನಿನ್ನನ್ನು ಸಂತೋಷದಿಂದ ಸ್ತುತಿಸುತ್ತೇನೆ, ಪ್ರಸನ್ನ ಹೃದಯದಿಂದ ನನ್ನೊಂದಿಗೆ ಮಾತನಾಡಿ ನನಗೆ ಬೇಕಾದ ಒಳ್ಳೆಯ ವರಗಳನ್ನು ನೀಡಿ ನನ್ನ ಜೀವನವನ್ನು ಸಂತೋಷದಿಂದ ತುಂಬಿಸು. ಓ ಸಿರಿಯ ತಾಯಿಯೇ, ಮಹಾ ಸಂಪತ್ತನ್ನು ನೀಡುವ ದೇವಿಯೇ, ನಿನ್ನೊಳಗೆ ಅಡಗಿರುವ ದಿವ್ಯ ನಿಧಿಗಳನ್ನು ಕರುಣೆಯಿಂದ ನನಗೆ ದೊರಕುವಂತೆ ಮಾಡು. ನಿನ್ನ ಕೈಯಲ್ಲಿ ಹಿಡಿದಿರುವ ಸಂಪತ್ತು ಮತ್ತು ಸಮೃದ್ಧಿಯನ್ನು ನನಗೆ ಕರುಣೆಯಿಂದ ನೀಡಿ ಕಾಪಾಡು. ಭೂಮಿ ತಾಯಿಯ ಸ್ವರೂಪಿಣಿಯಾದ ನಿನ್ನ ಪಾದಗಳಿಗೆ ನಾನು ಶರಣಾಗುತ್ತೇನೆ. ವಸುಧೆಯ ರೂಪದಲ್ಲಿರುವ ಲಕ್ಷ್ಮೀ ತಾಯಿಯೇ, ಭೂಮಿಯೊಳಗೆ ಅಡಗಿರುವ ಸಕಲ ಸಂಪತ್ತಿನ ಅಧಿಪತಿಯೇ, ಅಮಿತವಾದ ಮಹಿಮೆಯುಳ್ಳ ದೇವಿಯೇ, ನಿನ್ನ ಶುಭ ಕೃಪೆಯೊಳಗೆ ಅಡಗಿರುವ ಸಕಲ ನಿಧಿಗಳನ್ನು ನನ್ನ ಜೀವನದಲ್ಲಿ ಧರ್ಮಯುತವಾಗಿ ದೊರಕುವಂತೆ ಮಾಡು. ಹಸಿದವನಿಗೆ ಅನ್ನ ನೀಡುವ ತಾಯಿಯಂತೆ ನನ್ನ ಅಗತ್ಯಗಳನ್ನು ಪೂರೈಸಿ ಕಾಪಾಡು. ಶ್ರೀಹರೆಯ ರಾಣಿಯೇ, ರತ್ನಗರ್ಭೆ, ಸಕಲ ದೇವತೆಗಳಿಂದಲೂ ಪೂಜಿಸಲ್ಪಡುವ ತಾಯಿಯೇ, ನಿನ್ನೊಳಗೆ ಅಡಗಿರುವ ನವನಿಧಿಗಳಂತೆ ಸಕಲ ಶುಭ ಸಂಪತ್ತನ್ನು ನನಗೆ ಕರುಣಿಸು. ಚಿನ್ನದ ಪರ್ವತದಂತೆ ಹೊಳೆಯುವ ನಿನ್ನ ಅಪಾರ ಸಂಪತ್ತಿನ ಕೃಪೆಯನ್ನು ನನ್ನ ಮುಂದೆ ತೆರೆದು ತೋರಿಸು. ಕರುಣಾಮಯ ತಾಯಿಯೇ, ನಿನಗೆ ನಮಸ್ಕಾರ. ರಸಾತಲದಲ್ಲಿ ನಾಗವೇಣಿಯಂತೆ ಸುಂದರವಾದ ತಾಯಿಯೇ, ನನ್ನನ್ನು ಎಚ್ಚರಿಸಲು ವಿಳಂಬ ಮಾಡದೆ ತಕ್ಷಣ ನನ್ನ ಬಳಿಗೆ ಬಂದು ನಿನ್ನ ಕರುಣೆಯ ಕೈಯನ್ನು ನನ್ನ ತಲೆಯ ಮೇಲೆ ಇಡು. ನನ್ನ ದಾರಿದ್ರ್ಯ ಮತ್ತು ದುಃಖಗಳನ್ನು ದೂರ ಮಾಡು. ಜೀವನದ ಕಷ್ಟಗಳ ಭಾರವನ್ನು ಕಡಿಮೆ ಮಾಡಿ ನನ್ನ ಮನೆಯನ್ನು ಸುಖ ಮತ್ತು ಸಮೃದ್ಧಿಯಿಂದ ತುಂಬಿಸು. ಭಯಪಡಬೇಡ ನನ್ನ ಮಗುವೆ ಎಂದು
ಮಧುರವಾದ ಮಾತುಗಳಿಂದ ನನ್ನನ್ನು ಸಮಾಧಾನ ಪಡಿಸು. ಕರುಣೆಯಿಂದ ತುಂಬಿದ ಹೃದಯದಿಂದ ಶೀಘ್ರವಾಗಿ ನನ್ನ ಜೀವನದ ಒಳ್ಳೆಯ ಕಾರ್ಯಗಳಿಗೆ ಸಹಾಯ ಮಾಡು. ಕಮಲದ ಕಣ್ಣುಗಳಿರುವ ತಾಯಿಯೇ, ಕಾಮಧೇನುವಿನಂತೆ ಬಯಸಿದ ಶುಭ ಫಲಗಳನ್ನು ನೀಡುವವಳೇ, ನನ್ನನ್ನು ಸಂತೋಷದಿಂದ ಸದಾ ಕಾಪಾಡು. ಶೀಘ್ರವಾಗಿ ನನ್ನ ಬಳಿಗೆ ಬಾ, ಭೂಮಿ ದೇವಿಯ ಸ್ವರೂಪಿಣಿಯೇ, ಎಲ್ಲರಿಗೂ ತಾಯಿಯಾದ ದೇವಿಯೇ, ಶ್ರೀಹರಿಯ ಪ್ರಿಯ ರಾಣಿಯೇ. ನಾನು ನಿನ್ನನ್ನು ಹುಡುಕುತ್ತಾ ನಿನ್ನ ಸೇವೆಯನ್ನು ಬಯಸುತ್ತಿದ್ದೇನೆ. ನನ್ನ ಮನಸ್ಸಿನಲ್ಲಿರುವ ಒಳ್ಳೆಯ ಆಶಯಗಳನ್ನು ಪೂರ್ಣಗೊಳಿಸು. ನಿನ್ನ ಪಾದಗಳಿಗೆ ಶರಣಾಗುತ್ತೇನೆ. ಸದಾ ಜಾಗರೂಕಳಾಗಿ ನನ್ನ ಜೀವನವನ್ನು ಕಾಪಾಡು. ನನ್ನನ್ನು ಒಳ್ಳೆಯ ಕಾರ್ಯಗಳಿಗೆ ಯೋಗ್ಯನನ್ನಾಗಿ ಮಾಡು. ಚಿನ್ನದಂತೆ ಪ್ರಕಾಶಿಸುವ ದೇವಿಯೇ, ಪೂರ್ಣ ಕಲಶದಂತೆ ಸಮೃದ್ಧಿಯನ್ನು ನೀಡುವ ತಾಯಿಯೇ, ಲೋಕದ ಜನನಿಯಾದ ನೀನು ನನ್ನ ಜೀವನದ ಹೊಣೆಯನ್ನು ನಿನ್ನ ಕೃಪೆಯಿಂದ ಹೊತ್ತುಕೊಂಡು ನನ್ನ ಕೈ ಹಿಡಿದು ನಡೆಸು. ಭೂಮಿಯೊಳಗೆ ಅಡಗಿರುವ ಸಕಲ ಶುಭ ಸಂಪತ್ತು ಮತ್ತು ನಿಧಿಗಳನ್ನು ನನ್ನ ಜೀವನದಲ್ಲಿ ದೊರಕುವಂತೆ ಮಾಡು. ನಿನ್ನ ಕರುಣೆಯ ನಗುವಿನಿಂದ ನನ್ನನ್ನು ನೋಡಿ ನವನಿಧಿಯಂತೆ ಶುಭ ಸಂಪತ್ತನ್ನು ಕರುಣಿಸು. ನನ್ನ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿ ಎಲ್ಲ ಮಂಗಳಕರ ಕಾರ್ಯಗಳು ನೆರವೇರುವಂತೆ ಮಾಡು. ಕೊನೆಯಲ್ಲಿ ಮೋಕ್ಷದ ಸುಖವನ್ನು ಕರುಣಿಸು. ಶ್ರೀಲಕ್ಷ್ಮಿ ತಾಯಿಯೇ, ನನ್ನ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿರು. ರತ್ನ ಮತ್ತು ಚಿನ್ನದಂತೆ ಅಮೂಲ್ಯವಾದ ಎಲ್ಲ ಶುಭ ವರಗಳನ್ನು ನನಗೆ ನೀಡಿ ಪ್ರಸನ್ನ ಮುಖದಿಂದ ನನ್ನನ್ನು ಕಾಪಾಡು. ಎಲ್ಲೆಲ್ಲಿ ಇರುವ ಶುಭ ಸಂಪತ್ತಿನ ಮೂಲವಾಗಿರುವ ತಾಯಿಯೇ, ನಿನ್ನ ಕೃಪೆಯಿಂದ ಅವು ನನ್ನ ಜೀವನಕ್ಕೂ ದೊರಕಲಿ. ನನ್ನನ್ನು ಸದಾ ಕಾಪಾಡು. ಇಂದ್ರಲೋಕದಲ್ಲಿ ನೆಲೆಸಿರುವಂತೆ ನನ್ನ ಮನೆಯಲ್ಲಿಯೂ ಸದಾ ನೆಲೆಸಿರು. ಚಂದ್ರನಂತೆ ಸುಂದರ ಮುಖದ ಲಕ್ಷ್ಮೀ ದೇವಿಯೇ, ನನಗೆ ಭಯವಿಲ್ಲದ ಜೀವನವನ್ನು ನೀಡು. ಸಾಲ ಮತ್ತು ಆರ್ಥಿಕ ಸಂಕಷ್ಟಗಳಿಂದ ನನ್ನನ್ನು ಮುಕ್ತಗೊಳಿಸು. ಜೀವನದ ಚಿಂತೆಗಳಿಂದ ಬಳಲಿರುವ ನನಗೆ ಅಭಯ ನೀಡಿ ಕಾಪಾಡು. ತಾಯಿಯೇ, ನಿನಗೆ ನಮಸ್ಕರಿಸುತ್ತೇನೆ. ಪವಿತ್ರವಾದ ಚಿನ್ನದಂತೆ ಪ್ರಕಾಶಿಸುವ ಪ್ರೀತಿ ಮತ್ತು ಕರುಣೆಯಿಂದ ತುಂಬಿರುವ ತಾಯಿಯೇ, ನಿನ್ನ ಸುಂದರ ದಿವ್ಯ ರೂಪವನ್ನು ನನ್ನ ಮೇಲೆ ಕರುಣೆಯಿಂದ ಹರಿಸು. ನಾನು ನಿನ್ನ ಪಾದ ಕಮಲಗಳಿಗೆ ಶರಣಾಗಿದ್ದೇನೆ. ನಿನ್ನ ಕರುಣೆಯ ಕಟಾಕ್ಷದಿಂದ ನನ್ನನ್ನು ಮೇಲಕ್ಕೆತ್ತಿ ಕಾಪಾಡು. ತಾಯಿಯೇ, ನನ್ನನ್ನು ನೋಡಿ ನನ್ನೊಂದಿಗೆ ಪ್ರೀತಿಯಿಂದ ಮಾತನಾಡು. ಭೂಮಿಯಲ್ಲೆಲ್ಲ ಪ್ರಕಾಶಿಸುವ ಶ್ರೀದೇವಿಯೇ, ಚಿನ್ನದಂತೆ ಹೊಳೆಯುವ ತಾಯಿಯೇ, ಕಮಲದಿಂದ ಉದ್ಭವಿಸಿದ ದೇವಿಯೇ, ನಿನ್ನ ದಿವ್ಯ ರೂಪವನ್ನು ನನಗೆ ತೋರಿಸು. ಭೂಮಿಯಲ್ಲಿ ಅನೇಕ ರೂಪಗಳಲ್ಲಿ ಪ್ರೀತಿಯಿಂದ ಲೀಲೆಯನ್ನು
ನಡೆಸುವ ತಾಯಿಯೇ ನಿನ್ನ ಕರುಣೆಯ ಛೀ. ಶುಭ ಫಲಗಳನ್ನು ನೀಡುವ ಭಾಗ್ಯಲಕ್ಷ್ಮೀ ದೇವಿಯೇ, ಎಲ್ಲ ಪವಿತ್ರ ಸ್ಥಳಗಳಲ್ಲಿ ನೆಲೆಸಿರುವ ತಾಯಿಯೇ, ಯಾವುದೇ ಕೆಟ್ಟತನವಿಲ್ಲದ ನಿರ್ಮಲ ಸ್ವರೂಪಿಣಿಯೇ, ನನ್ನ ಜೀವನದ ಒಳ್ಳೆಯ ಆಶಯಗಳನ್ನು ಪೂರ್ಣಗೊಳಿಸು. ಕುಂಕುಮದಿಂದ ಅಲಂಕರಿಸಲ್ಪಟ್ಟ ಸುಂದರ ಕಿವಿಯೋಲೆಗಳಿಂದ ಶೋಭಿಸುವ ಕಮಲದಂತೆ ಕಣ್ಣುಗಳಿರುವ ತಾಯಿಯೇ, ನಾನು ಬಯಸುವ ಶುಭ ಕಾರ್ಯಗಳು ಸಕಾಲದಲ್ಲಿ ನೆರವೇರುವಂತೆ ಮಾಡು. ತಾಯಿಯೇ ಅಯೋಧ್ಯೆಯಲ್ಲಿ ನೀನು ಮಂಗಳಕರವಾಗಿ ನೆಲೆಸಿದ್ದಂತೆ ನನ್ನ ಮನೆಯಲ್ಲಿಯೂ ಪ್ರೀತಿಯಿಂದ ಬಂದು ನೆಲೆಸಿರು. ನನ್ನ ಜೀವನದ ಭಯ ಮತ್ತು ಚಿಂತೆಗಳನ್ನು ದೂರ ಮಾಡು. ಜಯ ಮತ್ತು ಮಂಗಳವನ್ನು ನೀಡುವ ತಾಯಿಯೇ, ನನ್ನ ಮನೆಯಲ್ಲಿ ಪ್ರೀತಿ, ಸಂತೋಷ ಮತ್ತು ಸಮೃದ್ಧಿಯೊಂದಿಗೆ ಶುಭ ವೈಭವವನ್ನು ಸ್ಥಾಪಿಸು. ಬಾ ತಾಯೇ ಶ್ರೀಲಕ್ಷ್ಮಿ, ನನ್ನ ಮನೆಗೆ ಬಂದು ನೆಲೆಸಿರು. ನಿನ್ನ ಪಾದ ಕಮಲಗಳನ್ನು ತೋರಿಸಿ ನನ್ನ ಮನೆಯನ್ನು ಪವಿತ್ರಗೊಳಿಸು. ನನ್ನ ಗೃಹದಲ್ಲಿ ಸ್ಥಿರವಾಗಿ ನೆಲೆಸಿ ನಿನ್ನ ಕರುಣೆಯ ಅಮೃತದಿಂದ ತುಂಬಿದ ಕಮಲದಂತಹ ಕಣ್ಣುಗಳಿಂದ ನನ್ನನ್ನು ನೋಡು. ನನ್ನ ಜೀವನದ ಕೊರತೆ, ದಾರಿದ್ರ್ಯ ಮತ್ತು ದುಃಖಗಳನ್ನು ದೂರ ಮಾಡಿ ಪರಮ ಕರುಣೆಯಿಂದ ನನ್ನನ್ನು ಕಾಪಾಡು. ಶ್ರೀಲಕ್ಷ್ಮೀ ತಾಯಿಯೇ, ನಿನ್ನ ಕಮಲದಂತಹ ಕೈಯನ್ನು ನನ್ನ ತಲೆಯ ಮೇಲೆ ಇಟ್ಟು ನಿನ್ನ ಕರುಣೆಯ ಅಮೃತದಿಂದ ನನ್ನನ್ನು ಸ್ನಾನ ಮಾಡಿಸು. ನನ್ನ ಜೀವನದಲ್ಲಿ ಸ್ಥಿರವಾದ ಸುಖ ಮತ್ತು ಸಮೃದ್ಧಿಯನ್ನು ನೀಡು. ಸಕಲ ರಾಜ ಸೌಭಾಗ್ಯದ ಸ್ವರೂಪಿಣಿಯಾದ ತಾಯಿಯೇ, ಶೀಘ್ರವಾಗಿ ಸಂತೋಷದಿಂದ ನನ್ನ ಮುಂದೆ ಬಂದು ನನ್ನನ್ನು ಕರುಣೆಯಿಂದ ಆಶೀರ್ವದಿಸು. ತಾಯಿಯೇ, ನೀನೇ ನನಗೆ ಆಶೀರ್ವಾದ ನೀಡಿ ಭಯವಿಲ್ಲದ ಜೀವನವನ್ನು ಕರುಣಿಸು. ನಿನ್ನ ಕರುಣೆಯ ಕೈಯನ್ನು ನನ್ನ ತಲೆಯ ಮೇಲೆ ಇಡು. ರಾಜಮನೆಗಳಲ್ಲಿಯೂ ನೆಲೆಸುವ ಲಕ್ಷ್ಮೀ ನೀನೆ, ಸಕಲ ಸೌಭಾಗ್ಯಗಳ ಮೂಲವೂ ನೀನೇ. ನಿನ್ನ ದಿವ್ಯ ಕೃಪೆ ನನ್ನ ಜೀವನದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುವಂತೆ ಮಾಡು. ಆದಿಶ್ರೀ ಮಹಾಲಕ್ಷ್ಮೀ ದೇವಿಯೇ, ಶ್ರೀ ವಿಷ್ಣುವಿನ ಎಡಭಾಗವೇ ನಿನ್ನ ಪ್ರಿಯ ಸ್ಥಾನ, ಅಲ್ಲಿ ಸಂತೋಷದಿಂದ ನೆಲೆಸಿರುವ ತಾಯಿಯೇ, ನಿನ್ನ ದಿವ್ಯ ರೂಪವನ್ನು ನನಗೆ ಪ್ರೀತಿಯಿಂದ ತೋರಿಸು. ನನ್ನ ಮನಸ್ಸಿನಲ್ಲಿ ಕೋಪ ಮತ್ತು ಅಶಾಂತಿ ಇರದಂತೆ ಮಾಡಿ ಕರುಣೆಯಿಂದ ನನ್ನನ್ನು ಪ್ರತಿದಿನವೂ ಕಾಪಾಡು. ಮಹಾಲಕ್ಷ್ಮೀ ತಾಯಿಯೇ, ನನ್ನ ಮೇಲೆ ಬೇಗನೆ ಪ್ರಸನ್ನಳಾಗು. ಮಂಗಳಕರ ಸ್ವರೂಪಿಣಿಯಾದ ನೀನು ನನ್ನ ಹೃದಯನ ಮಂದಿರದಲ್ಲಿ ಸದಾ ನೆಲೆಸಿರು. ವೇದಗಳು ಶ್ರೀಹರಿಯ ಮಹಿಮೆಯನ್ನು ಎಷ್ಟು ಕಾಲ ಸ್ತುತಿಸುತ್ತವೆಯೋ, ಅಷ್ಟು ಕಾಲ ನಿನ್ನ ದಿವ್ಯ ಕೃಪೆಯು ನನ್ನ ಹೃದಯದಲ್ಲಿ ನೆಲೆಸಿ
ತಾಯಿಯೇ ನಿನ್ನ ಎಲ್ಲ ದಿವ್ಯ ಕೃಪಾಶಕ್ತಿಗಳೊಂದಿಗೆ ನನ್ನ ಮನೆಯಲ್ಲಿ ಸದಾ ನೆಲೆಸಿರು. ನನ್ನ ಕುಟುಂಬಕ್ಕೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡು. ಹುಣ್ಣಿಮೆಯ ಚಂದ್ರನು ದಿನದಿಂದ ದಿನಕ್ಕೆ ಬೆಳೆಯುವಂತೆ ನನ್ನ ಜೀವನದಲ್ಲಿಯೂ ನಿನ್ನ ಕೃಪೆ ಮತ್ತು ಸೌಭಾಗ್ಯ ದಿನದಿಂದ ದಿನಕ್ಕೆ ಹೆಚ್ಚಾಗಲಿ. ಶ್ರೀಲಕ್ಷ್ಮಿ ದೇವಿಯೇ ವೈಕುಂಠದಲ್ಲಿ ಶ್ರೀಹರಿಯೊಂದಿಗೆ ನೆಲೆಸಿರುವಂತೆ, ಕ್ಷೀರಸಾಗರದಲ್ಲಿ ಶ್ರೀಹರಿಯೊಂದಿಗೆ ಇರುವಂತೆ, ಜ್ಞಾನಿಗಳ ಹೃದಯದಲ್ಲಿ ಪ್ರಕಾಶಿಸುವಂತೆ ನನ್ನ ಮನೆಯಲ್ಲಿಯೂ ಶ್ರೀಹರಿಯೊಂದಿಗೆ ಸದಾ ನೆಲೆಸಿ ಶೋಭಿಸು ನನ್ನ ಒಳ್ಳೆಯ ಆಶಯಗಳ ಕಮಲೆಯಾದ ಲಕ್ಷ್ಮೀ ತಾಯಿಯೇ ನನ್ನ ಮನಸ್ಸಿನಲ್ಲಿ ಶುದ್ಧವಾದ ಜ್ಞಾನ ಮತ್ತು ವಿವೇಕವನ್ನು ಹೆಚ್ಚಿಸು. ನನ್ನ ಮನೆಯಲ್ಲಿ ಸುಖ, ಸೌಭಾಗ್ಯ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸು. ರಮೆಯೇ ನಿನ್ನ ಕರುಣೆ ನನ್ನ ಮೇಲೆ ದಿನದಿಂದ ದಿನಕ್ಕೆ ಹೆಚ್ಚಾಗಲಿ. ಅಮರವಾದ ಕಲ್ಪವೃಕ್ಷದಂತೆ ನನ್ನ ಮನೆಗೆ ನಿನ್ನ ಕೃಪೆಯ ಸಮೃದ್ಧಿ ನಿರಂತರವಾಗಿ ಸುರಿಯಲಿ. ತಾಯಿಯೇ ನನ್ನನ್ನು ಎಂದಿಗೂ ಬಿಟ್ಟು ಹೋಗಬೇಡ. ಭಕ್ತರನ್ನು ಆಶ್ರಯಿಸುವ ಕಲ್ಪವೃಕ್ಷದಂತೆ, ಚಿಂತಾಮಣಿಯಂತೆ, ಕಾಮಧೇನುವಿನಂತೆ ನೀನು ನಿನ್ನ ಭಕ್ತರ ಆಸೆಗಳನ್ನು ನೆರವೇರಿಸುವವಳು. ವಿಶ್ವದ ಮಹಾತಾಯಿಯಾದ ನೀನು ನನ್ನ ಮನೆಯಲ್ಲಿ ಸದಾ ಪ್ರಸನ್ನಳಾಗಿರು. ನನ್ನ ಕುಟುಂಬಕ್ಕೆ ಸಂತೋಷ, ಪ್ರೀತಿ ಮತ್ತು ಸೌಭಾಗ್ಯವನ್ನು ನೀಡು. ಆದಿ ಪ್ರಕೃತಿಯಾದ ಮಹಾಲಕ್ಷ್ಮೀ ದೇವಿಯೇ ಸೃಷ್ಟಿಯ ಆರಂಭ, ಸ್ಥಿತಿ ಮತ್ತು ಲಯಕ್ಕೆ ಮೂಲ ಕಾರಣವಾಗಿರುವವಳೆ. ಆನಂದ ಮತ್ತು ಜ್ಞಾನ ಸ್ವರೂಪಿಣಿಯೇ ಸಾಮಾನ್ಯ ಭೌತಿಕ ದೇಹಕ್ಕೆ ಮೀರಿದ ದಿವ್ಯ ರೂಪಿಣಿಯೇ. ವೇದಗಳಿಂದ ತಿಳಿಯಬಹುದಾದ ಪರಮದೇವಿಯೇ ಅನಾದಿ ಕಾಲದಿಂದ ಈ ಬ್ರಹ್ಮಾಂಡವನ್ನು ನಿನ್ನ ದಿವ್ಯ ಶಕ್ತಿಯಿಂದ ಧರಿಸಿ ಕಾಪಾಡುತ್ತಿರುವೆ. ವೇದಗಳಿಂದ ಹಿಡಿದು ಎಲ್ಲ ದೇವತೆಗಳವರೆಗೆ ನಿನ್ನ ಅಪಾರ ಮಹಿಮೆಯನ್ನು ಸಂಪೂರ್ಣವಾಗಿ ವರ್ಣಿಸಲು ಸಾಧ್ಯವಿಲ್ಲ. ನಾನು ಜ್ಞಾನದಲ್ಲಿ ಅಲ್ಪನಾದ ಕಾರಣ ನಿನ್ನ ಮಹಿಮೆಯನ್ನು ಸಂಪೂರ್ಣವಾಗಿ ಸ್ತುತಿಸಲು ನನಗೆ ಶಕ್ತಿಯಿಲ್ಲ. ಆದರೆ ಜ್ಞಾನವನ್ನು ನೀಡುವ ತಾಯಿಯೇ ನೀನೆ ನನ್ನ ನಾಲಿಗೆಯಲ್ಲಿ ನಿನ್ನ ಸ್ತುತಿಯನ್ನು ಮೂಡಿಸು. ನಿನ್ನ ಮಹಿಮೆಯನ್ನು ಭಕ್ತಿಯಿಂದ ಹಾಡುವ ಶಕ್ತಿಯನ್ನು ನನಗೆ ನೀಡು. ನನ್ನ ಅಲ್ಪ ಜ್ಞಾನವನ್ನು ದೂರ ಮಾಡಿ ನಿನ್ನ ಸ್ತುತಿಗೆ ಯೋಗ್ಯವಾದ ಒಳ್ಳೆಯ ಮಾತುಗಳನ್ನು ನನ್ನ ಬಾಯಿಂದ ನೀನೆ ನುಡಿಸು. ನನ್ನ ಮನಸ್ಸನ್ನು ನಿರ್ಮಲಗೊಳಿಸಿ ಜ್ಞಾನ ಮತ್ತು ಸದ್ಗುಣಗಳಿಂದ ತುಂಬಿಸು. ಇಂದಿರೆಯಾದ ತಾಯಿಯೇ ನಿನ್ನ ಪಾದ
ಪಾದ ಕಮಲಗಳನ್ನು ಸ್ತುತಿಸುವ ಶಕ್ತಿಯನ್ನು ನನಗೆ ನೀಡಿ ಸುಂದರವಾದ ಮತ್ತು ಸತ್ಯವಾದ ಭಕ್ತಿಗೀತೆಗಳನ್ನು ಹಾಡುವಂತೆ ಮಾಡು. ತಾಯಿಯೇ, ನನ್ನ ಈ ಮಗುವಿನಂತಹ ಮಾತುಗಳನ್ನು ಕರುಣೆಯಿಂದ ಕೇಳು. ಶ್ರೀಹರಿಯ ಹೃದಯದಲ್ಲಿ ನೆಲೆಸಿರುವ ವಾತ್ಸಲ್ಯಮಯಿ ಲಕ್ಷ್ಮೀ ದೇವಿಯೇ, ನನ್ನ ಮಾತುಗಳನ್ನು ತಿರಸ್ಕರಿಸದೆ ಕರುಣೆಯಿಂದ ನನ್ನನ್ನು ಪಾಲಿಸು. ಶುದ್ಧವಾದ ಸಂಪತ್ತು, ಉತ್ಸಾಹ ಮತ್ತು ಸಂತೋಷವನ್ನು ನೀಡಿ ನನ್ನ ಒಳ್ಳೆಯ ಮನೋರಥಗಳನ್ನು ಪೂರ್ಣಗೊಳಿಸು. ಎಲ್ಲವನ್ನೂ ತಿಳಿದಿರುವ ಸರ್ವಜ್ಞ ತಾಯಿಯೇ, ನನ್ನನ್ನು ಕಾಪಾಡು. ತಾಯಿಯೇ, ಹಿಂದಿನ ಕಾಲದಲ್ಲಿ ನಿನ್ನನ್ನು ನಂಬಿ ಶರಣಾದ ಅನೇಕ ಭಕ್ತರು ನಿನ್ನ ಕೃಪೆಯಿಂದ ಧನ್ಯರಾಗಿದ್ದಾರೆ. ನೀನು ಶರಣಾದವರನ್ನು ಕಾಪಾಡುವ ತಾಯಿ ಎಂದು ನಂಬಿ ನಾನು ನಿನ್ನ ಪಾದಗಳಿಗೆ ಶರಣಾಗಿದ್ದೇನೆ. ನಿನ್ನ ಭಕ್ತರಿಗೆ ಅಪಾರವಾದ ಸುಖ ದೊರೆಯುತ್ತದೆ. ನಿನ್ನ ಮೇಲೆ ಪರಮ ಭಕ್ತಿ ಹೊಂದಿದವನು ನಿನ್ನ ಕರುಣೆಗೆ ಖಂಡಿತವಾಗಿಯೂ ಪಾತ್ರನಾಗುತ್ತಾನೆ. ನಿನ್ನ ನಿಜವಾದ ಭಕ್ತನಿಗೆ ಯಾವುದೇ ಶಾಶ್ವತವಾದ ಹಾನಿ ಸಂಭವಿಸುವುದಿಲ್ಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ಅವನಿಗೆ ಭಯವು ಇರುವುದಿಲ್ಲ. ನನ್ನ ಕರುಣೆಯ ಬಲವು ನನ್ನ ಭಕ್ತನೊಂದಿಗೆ ಸದಾ ಇರುತ್ತದೆ ಎಂಬ ನಿನ್ನ ವಚನವನ್ನು ಕೇಳಿ ನನ್ನ ಮನಸ್ಸಿಗೆ ಧೈರ್ಯ ಬಂದಿದೆ. ಆ ನಂಬಿಕೆಯಿಂದಲೇ ಇಂದು ನಿನ್ನ ತಾಯಿಯೇ, ನಾನು ಸಂಪೂರ್ಣವಾಗಿ ನಿನ್ನ ಅಧೀನನು. ನೀನು ನನ್ನ ಮೇಲೆ ಕರುಣೆ ತೋರಿಸಿ ಬಡತನ ಮತ್ತು ಕೊರತೆಯ ದೋಷಗಳನ್ನು ದೂರ ಮಾಡು. ನನ್ನ ಜೀವನದಲ್ಲಿ ಮಾನ, ಗೌರವ, ಧನ, ಧಾನ್ಯ, ಭಕ್ತಿ, ಜ್ಞಾನ, ಸುಖ ಮತ್ತು ವೈರಾಗ್ಯವನ್ನು ನೀಡು. ನಿನ್ನ ದಿವ್ಯ ರೂಪವನ್ನು ಧ್ಯಾನಿಸುವಂತೆ ಮಾಡಿ ಮನಸ್ಸಿನಿಂದ ನಿನ್ನ ಪೂಜೆ ಮಾಡುವ ಭಾಗ್ಯವನ್ನು ಕರುಣಿಸು. ತಾಯಿಯೇ, ನಿನ್ನ ಕೃಪೆಯಿಂದ ನನ್ನ ಜೀವನದ ಕೊರತೆಗಳೆಲ್ಲವೂ ದೂರವಾಗಲಿ. ನಾನು ಪರಮ ಭಕ್ತನಾಗಿ ಕುಚೇಲನಿಗೆ ಶ್ರೀಕೃಷ್ಣನು ಕರುಣೆ ತೋರಿದಂತೆ ನಿನ್ನ ಕೃಪೆಯನ್ನು ಪಡೆಯುವಂತಾಗಲಿ. ನಿನ್ನ ಪಾದ ಕಮಲಗಳಿಗೆ ಶರಣಾಗಿದ್ದೇನೆ. ನನ್ನ ಕೈ ಹಿಡಿದು ನನ್ನನ್ನು ನಡೆಸು. ನನ್ನ ಜೀವನದ ಖಾಲಿತನ ಮತ್ತು ಕೊರತೆಗಳನ್ನು ದೂರ ಮಾಡಿ ಕಾಪಾಡು. ತಾಯಿಯೇ, ನಿನ್ನ ಕರುಣೆ ಇಲ್ಲದೆ ಈ ಜಗತ್ತಿನಲ್ಲಿ ಒಂದು ಕ್ಷಣವೂ ಬದುಕಲು ಸಾಧ್ಯವಿಲ್ಲವೆಂದು ಭಾವಿಸುತ್ತೇನೆ. ಕ್ಷಣಿಕವಾದ ಭೌತಿಕ ಫಲಗಳಿಗಿಂತ ನಿನ್ನ ಕೃಪೆ ಮತ್ತು ಮೋಕ್ಷದ ಸುಖವನ್ನೇ ನಾನು ಬಯಸುತ್ತೇನೆ. ನನ್ನ ಸಂಕಷ್ಟಗಳನ್ನು ದೂರ ಮಾಡಿ ನಿನ್ನ ಪಾದಗಳಲ್ಲಿ ಶಾಶ್ವತವಾದ ಆಶ್ರಯವನ್ನು ನೀಡು. ನನ್ನ ಪ್ರಾರ್ಥನೆಯಲ್ಲಿ ಯಾವುದೇ ಕಪಟವಿಲ್ಲ.
ನನ್ನ ಹೃದಯದ ಮಾತನ್ನೇ ನಿನ್ನ ಮುಂದೆ ಹೇಳುತ್ತಿದ್ದೇನೆ. ತಾಯಿಯೇ ತನ್ನ ಮಗುವಿನ ಮೇಲೆ ತಾಯಿ ಹೇಗೆ ಅಪಾರವಾದ ಪ್ರೀತಿಯನ್ನು ತೋರಿಸಿ ಹಾಲುಣಿಸಿ ಬೆಳೆಸುತ್ತಾಳೋ, ಅದೇ ರೀತಿ ನೀನು ನಿನ್ನ ಭಕ್ತರನ್ನು ಕರುಣೆಯಿಂದ ಪೋಷಿಸುತ್ತೀಯೇ. ನಿನ್ನಂತಹ ಕರುಣಾಮಯಿ ತಾಯಿಗೆ ಯಾರೂ ಸಮನಲ್ಲ. ಪ್ರತಿದಿನವೂ ನನಗೆ ಸುಖ, ಶಾಂತಿ ಮತ್ತು ಧೈರ್ಯವನ್ನು ನೀಡಿ ಕರುಣೆಯ ಸಾಗರವಾದ ತಾಯಿಯೇ ನನ್ನನ್ನು ಕಾಪಾಡು. ಅನೇಕ ಜನ್ಮಗಳಿಂದಲೂ ನೀನು ನನ್ನ ತಾಯಿಯೇ ಎಂಬ ನಂಬಿಕೆ ನನಗಿದೆ. ಇದರಲ್ಲಿ ನನಗೆ ಯಾವುದೇ ಅನುಮಾನವಿಲ್ಲ. ನಿನ್ನ ಕರುಣೆ ಅಮೃತದ ಧಾರೆಯಂತೆ ನಿರಂತರವಾಗಿ ಹರಿಯುತ್ತದೆ. ಆ ಕರುಣೆಯ ಅಮೃತದಿಂದ ನನ್ನನ್ನು ಸ್ನಾನ ಮಾಡಿಸಿ ನನ್ನ ಒಳ್ಳೆಯ ಆಶಯಗಳನ್ನು ಪೂರ್ಣಗೊಳಿಸು. ತಾಯಿಯೇ ನನ್ನಲ್ಲಿ ಅನೇಕ ದೋಷಗಳಿವೆ, ನನ್ನಲ್ಲಿರುವ ಒಳ್ಳೆಯ ಗುಣಗಳು ಬಹಳ ಕಡಿಮೆ. ನನ್ನ ತಪ್ಪುಗಳನ್ನು ಎಣಿಸಲು ಹೋದರೆ ಅವು ಅಸಂಖ್ಯಾತವಾಗಿವೆ. ಆದರೆ ತಾಯಿ ತನ್ನ ಮಗುವಿನ ತಪ್ಪುಗಳನ್ನು ಪ್ರೀತಿಯಿಂದ ಕ್ಷಮಿಸುವಂತೆ ನನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸು. ನನ್ನ ದೋಷಗಳನ್ನು ದೂರ ಮಾಡಿ ನಿನ್ನ ಕರುಣೆಯಿಂದ ನನ್ನನ್ನು ಶುದ್ಧಗೊಳಿಸು. ನನ್ನಲ್ಲಿ ಅನೇಕ ತಪ್ಪುಗಳು ಮತ್ತು ದೋಷಗಳಿದ್ದರೂ ತಾಯಿಯೇ ನೀನು ನನ್ನನ್ನು ತಿರಸ್ಕರಿಸಬೇಡ. ನನ್ನ ಕೋಪ ಅಜ್ಞಾನ ಮತ್ತು ತಪ್ಪುಗಳನ್ನು ದೂರ ಮಾಡು. ಶ್ರೀಹರಿಯ ಪ್ರಿಯ ರಾಣಿಯಾದ ಕಲ್ಯಾಣಿ ದೇವಿಯೇ, ನಿನ್ನ ಕೃಪೆಯಿಂದ ನನ್ನ ದೋಷಗಳು ಕಡಿಮೆಯಾಗಲಿ. ನನ್ನನ್ನು ತಿದ್ದಿ ಪ್ರೀತಿಯಿಂದ ಪಾಲಿಸಿ ಒಳ್ಳೆಯ ಜೀವನದ ಕಡೆಗೆ ನಡೆಸು. ಕರುಣಾಮಯಿಗಳಲ್ಲಿಯೇ ನೀನೇ ಅತ್ಯಂತ ಕರುಣಾಮಯಿ ತಾಯಿ. ಆ ನಂಬಿಕೆಯಿಂದ ನಿನ್ನ ಪಾದಗಳಿಗೆ ನಮಸ್ಕರಿಸಿ ತಾಯಿಯೇ ನನ್ನನ್ನು ಕಾಪಾಡು ಎಂದು ಪ್ರಾರ್ಥಿಸುತ್ತೇನೆ. ನನ್ನ ಜೀವನಕ್ಕೂ ಮುನ್ನವೇ ನಿನ್ನ ಕರುಣೆ ನನ್ನನ್ನು ಆವರಿಸಲಿ. ಕರುಣೆಯ ಮಹಾಸಾಗರವಾದ ಶ್ರೀ ಮಹಾಲಕ್ಷ್ಮೀ ದೇವಿಯೇ, ನನ್ನ ಪ್ರಾರ್ಥನೆಯನ್ನು ಕೇಳು. ನನ್ನ ಮೇಲೆ ಕರುಣೆ ತೋರಿ ನನ್ನ ಜೀವನಕ್ಕೆ ಅಗತ್ಯವಾದ ಶುಭ ಸಂಪತ್ತು ಮತ್ತು ಜ್ಞಾನವನ್ನು ನೀಡು. ತಡ ಮಾಡದೆ ನನ್ನನ್ನು ಕಾಪಾಡು. ನಿನ್ನ ಪಾದಗಳಿಗೆ ಶರಣಾಗಿದ್ದೇನೆ, ನನ್ನನ್ನು ಎಂದಿಗೂ ಕೈ ಬಿಡಬೇಡ. ಶ್ರೀ ಲಕ್ಷ್ಮೀ ತಾಯಿಯೇ, ನೀನೇ ನನ್ನ ತಂದೆ, ನೀನೇ ನನ್ನ ತಾಯಿ, ನೀನೇ ನನ್ನ ಬಂಧು ಬಳಗ, ನೀನೇ ನನ್ನ ಗುರು. ನನ್ನ ಜೀವನದ ದಾರಿಗೆ ಬೆಳಕು ತೋರಿಸುವವಳು ನೀನೇ. ಇಂದಿರೆಯೇ, ನನ್ನ ಜೀವನಕ್ಕೆ ಆಧಾರವಾದವಳೇ,
ಬಗ್ಗೆ ಸಂಪೂರ್ಣ ನಂಬಿಕೆ ಇದೆ. ನನಗೆ ಪರಮಾನಂದ, ಸುಖ ಮತ್ತು ಶಾಂತಿಯನ್ನು ನೀಡಿ ನಿನ್ನ ಕರುಣೆಯ ವರವನ್ನು ಕರುಣಿಸು. ಸಕಲ ಲೋಕಗಳಿಗೂ ತಾಯಿಯಾದ ಲಕ್ಷ್ಮೀ ದೇವಿಯೇ, ಎಲ್ಲ ಕಾಲದಲ್ಲಿಯೂ ನನ್ನ ಮೇಲೆ ಪ್ರೀತಿಯಿಂದಿರು. ನನಗೆ ನಿಜವಾಗಿ ನೀನೇ ಎಲ್ಲವೂ. ನೀನೇ ನನ್ನ ತಾಯಿ, ಶ್ರೀಹರಿಯೇ ನನ್ನ ತಂದೆ. ನೀವು ಇಬ್ಬರೂ ನನ್ನನ್ನು ಸದಾ ಕಾಪಾಡುತ್ತಿರುವಾಗ ನಾನು ಜೀವನದ ಕಷ್ಟಗಳಿಗೆ ಏಕೆ ಭಯಪಡಬೇಕು? ನಿಮ್ಮ ಕರುಣೆ ನನ್ನ ದೊಡ್ಡ ಆಶ್ರಯ. ಆದಿಲಕ್ಷ್ಮೀ ತಾಯಿಯೇ, ನನ್ನ ಮೇಲೆ ಪ್ರಸನ್ನಳಾಗು. ಆನಂದ, ಜ್ಞಾನ ಮತ್ತು ಸೌಭಾಗ್ಯವನ್ನು ನೀಡುವ ದೇವಿಯೇ. ನನ್ನ ಅಜ್ಞಾನ ಮತ್ತು ದುರ್ಗುಣಗಳನ್ನು ದೂರ ಮಾಡು. ಮೂರು ಗುಣಗಳಿಗೂ ಮೀರಿದ ದಿವ್ಯ ಸ್ವರೂಪಿಣಿಯೇ, ಶ್ರೀಮಾಧವನ ಪ್ರಿಯರಾಣಿಯಾದ ತಾಯಿಯೇ, ನನ್ನ ಕೈ ಹಿಡಿದು ನಡೆಸು. ನನ್ನ ಜೀವನದ ಕಷ್ಟಗಳು ಮತ್ತು ಸಾಲದ ಭಾರವನ್ನು ದೂರ ಮಾಡಿ ಕರುಣೆಯಿಂದ ನನ್ನನ್ನು ಕಾಪಾಡು. ತಾಯಿಯೇ, ನನ್ನ ಮಾತಿನ ದೌರ್ಬಲ್ಯವನ್ನು ದೂರ ಮಾಡು. ನನ್ನ ನಾಲಿಗೆಯ ಮೇಲೆ ನೀನೇ ನೆಲೆಸಿ ಸ್ಪಷ್ಟವಾದ, ಮಧುರವಾದ ಮತ್ತು ಜ್ಞಾನಪೂರ್ಣ ಮಾತುಗಳನ್ನು ನುಡಿಯುವ ಶಕ್ತಿಯನ್ನು ನನಗೆ ನೀಡು. ನಿನ್ನ ಕೃಪೆಯಿಂದ ಒಳ್ಳೆಯ ಸಾಹಿತ್ಯ, ಭಕ್ತಿಗೀತೆ ಮತ್ತು ಸ್ತೋತ್ರಗಳನ್ನು ರಚಿಸುವ ಸಾಮರ್ಥ್ಯವನ್ನು ನೀಡು. ಯಾವುದು ಒಳ್ಳೆಯದು, ಯಾವುದು ಸರಿಯೆಂದು ತಿಳಿಯುವ ವಿವೇಕವನ್ನು ನನಗೆ ಕರುಣಿಸು. ಸಕಲ ಸಂಪತ್ತಿನಿಂದ ಪ್ರಕಾಶಿಸುವ ತಾಯಿಯೇ, ಎಲ್ಲ ತೇಜಸ್ಸಿನ ಮೂಲವಾಗಿರುವ ದೇವಿಯೇ, ಶ್ರೀಹರಿಯ ಪ್ರಿಯ ನಾಣಿಯಾದ ಲಕ್ಷ್ಮೀ ದೇವಿಯೇ, ಸಕಲ ಶುಭ ಗುಣಗಳಿಂದ ಪರಿಪೂರ್ಣಳೇ, ಎಲ್ಲೆಡೆ ಪ್ರಕಾಶಿಸುವ ದಿವ್ಯ ಸ್ವರೂಪಿಣಿಯೇ. ನನ್ನ ಮಾತುಗಳಲ್ಲಿಯೂ ನಿನ್ನ ಕೃಪೆ ಇರಲಿ. ನನ್ನ ನಾಲಿಗೆಯಲ್ಲಿ ಸದಾ ನೀನೇ ನೆಲೆಸಿ ಒಳ್ಳೆಯ ಮತ್ತು ಸತ್ಯವಾದ ಮಾತುಗಳನ್ನು ನುಡಿಸು. ಎಲ್ಲ ಮಹಾಪುರುಷಾರ್ಥಗಳನ್ನು ನೀಡುವ ತಾಯಿಯೇ, ಸಂಪೂರ್ಣ ಜಗತ್ತಿಗೆ ಜನ್ಮ ನೀಡಿದ ಜನನಿಯೇ, ಸಕಲ ಲೋಕಗಳ ಅಧಿಪತಿಯಾದ ದೇವಿಯೇ, ಎಲ್ಲ ಭಯ ಮತ್ತು ದುಃಖಗಳನ್ನು ನಿವಾರಿಸುವವಳೇ, ಸರ್ವಶ್ರೇಷ್ಠರಾದ ತಾಯಿಯೇ, ನಿನ್ನ ಸುಂದರ ಮತ್ತು ಮಂಗಳಕರ ರೂಪವನ್ನು ನನ್ನ ಕಣ್ಣುಗಳಿಗೆ ಸದಾ ಕಾಣುವಂತೆ ಮಾಡು. ನಿನ್ನ ದಿವ್ಯ ಸೌಂದರ್ಯ ಮತ್ತು ಕೃಪೆಯಿಂದ ನನ್ನ ಜೀವನವನ್ನು ತುಂಬಿಸು. ಸಕಲ ಮಹಾಪುರುಷಾರ್ಥಗಳನ್ನು ನೀಡುವ ದೇವಿಯೇ, ಎಲ್ಲ ಜೀವಿಗಳ ತಾಯಿಯಾದ ಲಕ್ಷ್ಮೀ ತಾಯಿಯೇ, ಸಕಲ ಲೋಕಗಳ ಅಧಿಪತಿಯೇ, ಎಲ್ಲ ಭಯಗಳನ್ನು ನಾಶ ಮಾಡುವ ಶಕ್ತಿಯೇ, ಸಕಲ ಶುಭ ಗುಣಗಳಿಂದ ತುಂಬಿರುವ ತಾಯಿಯೇ, ನಿನ್ನ ಮಂಗಯುತರ ರೂಪವನ್ನು ನನ್ನ ಮನಸ್ಸು ಮತ್ತು ಕಣ್ಣುಗಳಲ್ಲಿ ಸದಾ ನೆಲೆಸುವಂತೆ ಮಾಡು. ಎಲ್ಲ ವಿಘ್ನಗಳನ್ನು ದೂರ ಮಾಡುವ ತಾಯಿಯೇ,
ಭಕ್ತರನ್ನು ಉದ್ಧರಿಸುವ ದೇವಿಯೇ, ಸುಖ ಮತ್ತು ಸೌಭಾಗ್ಯವನ್ನು ನೀಡುವವಳೆ, ನಿನ್ನ ಕೃಪೆಯು ನನ್ನ ಮೇಲೆ ಸದಾ ಇರಲಿ. ನಿನ್ನ ಎಲ್ಲ ದಿವ್ಯ ಕಲೆಗಳು ಮತ್ತು ಗುಣಗಳೊಂದಿಗೆ ನನ್ನ ಹೃದಯ ಕಮಲದಲ್ಲಿ ನೆಲೆಸಿರು. ನಿನ್ನ ಭಕ್ತನಾಗಿ ಬದುಕುವ ಅವಕಾಶವನ್ನು ನೀಡಿ ನನ್ನ ಜೀವನವನ್ನು ಮಂಗಳಮಯಗೊಳಿಸು. ತಾಯಿಯೇ, ನಿನ್ನ ಕರುಣೆಗೆ ಪಾತ್ರನಾಗಿರುವ ನನ್ನ ಮೇಲೆಯೂ ಶೀಘ್ರವಾಗಿ ಪ್ರಸನ್ನಳಾಗು. ದೇವತೆಗಳಿಂದ ಪೂಜಿಸಲ್ಪಡುವ ಗುಣಪೂರ್ಣ ದೇವಿಯೇ, ನನ್ನ ಜನ್ಮದಾತಿಯಾದ ತಾಯಿಯಂತೆ ಸದಾ ನನ್ನ ಹತ್ತಿರವೇ ಇರು. ಶ್ರೀಹರಿಯೊಂದಿಗೆ ನನ್ನ ಮನೆಯಲ್ಲಿ ನೆಲೆಸಿ ನನ್ನ ಕುಟುಂಬಕ್ಕೆ ಶುಭ ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡು. ಲಕ್ಷ್ಮೀ ತಾಯಿಯೇ, ನನ್ನ ಮಾತುಗಳಲ್ಲಿ ನಿನ್ನ ಕೃಪೆಯನ್ನು ನೆಲೆಸಲಿ. ನನ್ನನ್ನು ಲೋಕದಲ್ಲಿ ಒಳ್ಳೆಯ ವ್ಯಕ್ತಿ ಎಂದು ಗುರುತಿಸಿ ಗೌರವ ಮತ್ತು ಸನ್ಮಾನ ದೊರಕುವಂತೆ ಮಾಡು. ನನ್ನ ಮೇಲೆ ಪ್ರಸನ್ನಳಾಗಿ ಒಳ್ಳೆಯ ವರಗಳನ್ನು ನೀಡು. ನಾನು ನಿನ್ನ ಮಗುವೆಂದು ತಿಳಿದು ನನ್ನ ಜೀವನಕ್ಕೆ ಬೇಕಾದ ಅನ್ನ, ವಸ್ತ್ರ, ಧನ ಮತ್ತು ಧಾನ್ಯವನ್ನು ಧರ್ಮಯುತವಾಗಿ ಕರುಣಿಸು. ಮಗನೇ, ಭಯಪಡಬೇಡ ಎಂದು ತಾಯಿ ಹೇಳುವಂತೆ ನನ್ನನ್ನು ಧೈರ್ಯಪಡಿಸು. ನಿನ್ನ ಪವಿತ್ರ ಕೈಯನ್ನು ನನ್ನ ತಲೆಯ ಮೇಲೆ ಇಟ್ಟು ನನಗೆ ಅಭಯವನ್ನು ನೀಡು. ಉತ್ಸಾಹ ಮತ್ತು ಕರುಣೆಯಿಂದ ತುಂಬಿರುವ ತಾಯಿಯೇ, ನಿನ್ನ ಕರುಣೆಯ ದೃಷ್ಟಿಯಿಂದ ನನ್ನನ್ನು ನೋಡಿ ನನ್ನನ್ನು ಎಂದಿಗೂ ತಿರಸ್ಕರಿಸದೆ ಈಗಲೇ ನನ್ನ ಮೇಲೆ ಪ್ರಸನ್ನಳಾಗು. ತಾಯಿಯೇ, ನಿನ್ನ ಕರುಣೆಯ ಕಟಾಕ್ಷ ಯಾರ ಮೇಲೆ ಬೀಳುತ್ತದೆಯೋ ಅವರ ಜೀವನದಲ್ಲಿ ಶುಭ ಸಂಪತ್ತು ಮತ್ತು ಸೌಭಾಗ್ಯ ಬೆಳೆಯುತ್ತದೆ. ಇದು ಜ್ಞಾನಿಗಳು ಒಪ್ಪಿಕೊಂಡ ಸತ್ಯ. ಆ ನಂಬಿಕೆಯಿಂದ ನಿನ್ನ ಪಾದಗಳನ್ನು ಆಶ್ರಯಿಸಿದ್ದೇನೆ. ನನ್ನ ಮನೆಯಲ್ಲಿ ನಿನ್ನ ಕೃಪೆಯ ನಿಧಿ ನೆಲೆಸುವಂತೆ ಮಾಡಿ ನನ್ನ ಜೀವನವನ್ನು ಭಾಗ್ಯದಿಂದ ತುಂಬಿಸು. ರಾಮೆಯಾದ ಲಕ್ಷ್ಮೀ ತಾಯಿಯೇ, ನಿನ್ನ ಕರುಣೆಯ ದೃಷ್ಟಿ ಕಾಮಧೇನುವಿನಂತೆ ಒಳ್ಳೆಯ ಫಲಗಳನ್ನು ನೀಡುತ್ತದೆ. ನಿನ್ನ ದಯಾಮಯ ಮನಸ್ಸು ಚಿಂತಾಮಣಿಯಂತೆ ಭಕ್ತರ ಒಳ್ಳೆಯ ಆಶಯಗಳನ್ನು ನೆರವೇರಿಸುತ್ತವೆ. ನಿನ್ನ ಕಮಲದ ಕೈಗಳು ಕಲ್ಪವೃಕ್ಷದಂತೆ ಶುಭ ಫಲಗಳನ್ನು ನೀಡುತ್ತವೆ. ಆದುದರಿಂದ ನನ್ನ ಮೇಲೂ ನಿನ್ನ ಕರುಣೆಯನ್ನು ಹರಿಸು. ನೀನೇ ಸಕಲ ನವನಿಧಿಗಳ ಮತ್ತು ಸಂಪತ್ತಿನ ಮೂಲ. ನಿನ್ನ ದಯೆಯ ಅಮೃತವೇ ನನ್ನ ಜೀವನಕ್ಕೆ ನಿಜವಾದ ಔಷಧಿ. ಭುವನದ ತಾಯಿಯಾದ ನಿನ್ನ ಮುಖವು ಆಕಾಶದ ಪೂರ್ಣ ಚಂದ್ರನಂತೆ ಪ್ರಕಾಶಿಸುತ್ತದೆ. ನಿನ್ನ ದಿವ್ಯ ಕೃಪೆಯಿಂದ ನನ್ನ ಜೀವನದ ಎಲ್ಲ ಒಳ್ಳೆಯ ಅಗತ್ಯಗಳು ಸಮರ್ಪಕವಾಗಿ ನೆರವೇರುವಂತೆ ಮಾಡು. ಸಾಮಾನ್ಯ ಲೋಹವು ಪವಿತ್ರ ಸ್ಪರ್ಶದಿಂದ ಚಿನ್ನದಂತೆ ಬದಲಾಗುವಂತೆ ನಿನ್ನ ಕರುಣೆಯ ಒಂದು ದೃಷ್ಟಿಯೇ ಜೀವನವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ನಿನ್ನ ಕಟಾಕ್ಷದಿಂದ ಜನರ ದುಃಖ, ಅಶುಭ ಮತ್ತು ಕಷ್ಟಗಳು ದೂರವಾಗಲಿ.
ಕೊಡಲು ಸಾಧ್ಯವಿಲ್ಲ ಎಂಬ ಭಯದಿಂದ ನಿನ್ನ ಬಳಿ ಬೇಡಿಕೊಳ್ಳಲು ನಾನು ಹಿಂಜರಿಯುವುದಿಲ್ಲ. ನಿನ್ನ ಪಾದಗಳಿಗೆ ಶರಣಾಗಿದ್ದೇವೆ, ಕರುಣೆಯ ದೃಷ್ಟಿಯಿಂದ ನನ್ನನ್ನು ನನ್ನ ಕಾಮಧೇನು ಕಲ್ಪವೃಕ್ಷ ಮತ್ತು ಚಿಂತಾಮಣಿಯಂತೆ ನಿನ್ನ ದಿವ್ಯ ಕೃಪೆಯು ಭಕ್ತರ ಒಳ್ಳೆಯ ಆಶಯಗಳನ್ನು ನೆರವೇರಿಸುತ್ತದೆ. ರಾಮೆಯಾದ ಲಕ್ಷ್ಮೀ ತಾಯಿಯೇ, ನಿನ್ನ ಕರುಣೆಯ ಸ್ಪರ್ಶದಿಂದ ನನ್ನ ಜೀವನವು ಚಿನ್ನದಂತೆ ಮೌಲ್ಯಯುತವಾಗಲಿ. ನಿನ್ನ ಪ್ರೀತಿ ಮತ್ತು ಕೃಪೆ ನನ್ನ ಜೀವನವನ್ನು ಪವಿತ್ರಗೊಳಿಸಲಿ. ಆದಿವಿಷ್ಣುವಿನ ಧರ್ಮ ಪತ್ನಿಯಾದ ಮಹಾಲಕ್ಷ್ಮೀ ದೇವಿಯೇ, ಶ್ರೀಹರಿಯೊಂದಿಗೆ ನನ್ನ ಜೀವನದಲ್ಲಿಯೂ ಸಂತೋಷದಿಂದ ನೆಲೆಸಿರು. ನಿನ್ನ ಪರಮ ಅನುಗ್ರಹ ದೊರೆತಾಗ ಜೀವನದಲ್ಲಿ ಶುಭ ಅವಕಾಶಗಳು ಮತ್ತು ಸಮೃದ್ಧಿಯ ಬಾಗಿಲುಗಳು ಮತ್ತೆ ಮತ್ತೆ ತೆರೆಯುತ್ತವೆ. ತಾಯಿಯೇ, ನಿನ್ನ ಕೃಪೆಯಿಂದ ನನ್ನ ಜೀವನವನ್ನು ಮಂಗಳಮಯಗೊಳಿಸು. ಯಾರು ಈ ಲಕ್ಷ್ಮಿ ಹೃದಯ ಸ್ತೋತ್ರವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಪಠಿಸುತ್ತಾರೋ ಅವರಿಗೆ ಲಕ್ಷ್ಮೀ ದೇವಿಯ ಕೃಪೆ ದೊರಕಲಿ. ಅವರ ಜೀವನದಲ್ಲಿ ಸೌಭಾಗ್ಯ, ಶಾಂತಿ ಮತ್ತು ಸಮೃದ್ಧಿ ಬೆಳೆಯಲಿ. ದಾರಿದ್ರ್ಯ ಮತ್ತು ಕೊರತೆಗಳಿಂದ ಬಳಲುವವರು ಭಕ್ತಿಯಿಂದ ದೇವಿಯನ್ನು ಸ್ಮರಿಸಿ ಧರ್ಮಯುತ ಜೀವನ ನಡೆಸಿದರೆ ಅವರಿಗೆ ಶುಭ ಫಲಗಳು ದೊರಕಲಿ. ಲಕ್ಷ್ಮೀ ಹೃದಯ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸುವವರ ಮೇಲೆ ಮಹಾಲಕ್ಷ್ಮೀ ದೇವಿ ಪ್ರಸನ್ನಳಾಗಲಿ. ಅವರ ದುಃಖ ಮತ್ತು ಅಶುಭಗಳು ದೂರವಾಗಿ ಸುಖ, ಶಾಂತಿ ಮತ್ತು ಸೌಭಾಗ್ಯ ದೊರಕಲಿ. ವಿಷ್ಣುವಿನ ಪ್ರಿಯಳಾದ ತಾಯಿ ತನ್ನ ಭಕ್ತರನ್ನು ಮಕ್ಕಳಂತೆ ಪ್ರೀತಿಯಿಂದ ಎಲ್ಲ ಕಾಲದಲ್ಲಿಯೂ ಕಾಪಾಡಲಿ. ಈ ಲಕ್ಷ್ಮಿ ಹೃದಯ ಸ್ತೋತ್ರವು ಪವಿತ್ರವಾದ ಭಕ್ತಿಪೂರ್ಣ ಸ್ತೋತ್ರವಾಗಿದೆ. ಶ್ರದ್ಧೆ, ನಿಯಮ ಮತ್ತು ಭಕ್ತಿಯಿಂದ ಇದನ್ನು ಪಠಿಸುವವರಿಗೆ ಲಕ್ಷ್ಮೀ ದೇವಿಯ ಕೃಪೆ ದೊರಕಲಿ. ಅವರ ಜೀವನದಲ್ಲಿ ಶುಭ ಸಂಪತ್ತು, ಜ್ಞಾನ, ಶಾಂತಿ ಮತ್ತು ಸೌಭಾಗ್ಯ ಹೆಚ್ಚಾಗಲಿ. ದೇವಿಯ ಭಕ್ತರಿಗೆ ಸದಾ ಆಕೆಯ ಕರುಣೆಯ ಆಶ್ರಯ ದೊರಕಲಿ. ಈ ಸ್ತೋತ್ರವನ್ನು ನಿಯಮಿತವಾಗಿ ಭಕ್ತಿಯಿಂದ ಪಠಿಸುವವರಿಗೆ ಮನಸ್ಸಿನಲ್ಲಿ ಶಾಂತಿ ಮತ್ತು ಜೀವನದಲ್ಲಿ ಶುಭ ಫಲಗಳು ದೊರಕಲಿ. ದಿನದಲ್ಲಿ ಸಾಧ್ಯವಾದಷ್ಟು ಬಾರಿ ಶ್ರದ್ಧೆಯಿಂದ ಸ್ಮರಿಸುವವರಿಗೆ ದೇವಿಯ ಕೃಪೆಯಿಂದ ಸಂತೋಷ, ಧೈರ್ಯ ಮತ್ತು ಸಮೃದ್ಧಿ ಹೆಚ್ಚಾಗಲಿ. ಲಕ್ಷ್ಮೀ ತಾಯಿಯ ಕರುಣೆ ಅವರ ಜೀವನದಲ್ಲಿ ಸದಾ ಇರಲಿ. ಶ್ರೀ ಮಹಾಲಕ್ಷ್ಮಿಯ ಕೃಪೆಗಾಗಿ ಈ ಪವಿತ್ರ ಹೃದಯ ಸ್ತೋತ್ರವನ್ನು ಭಕ್ತಿಯಿಂದ ಮತ್ತು ನಿಯಮದಿಂದ ಪಠಿಸುವವರಿಗೆ ಅವರ ಒಳ್ಳೆಯ ಮನೋರಥಗಳು ನೆರವೇರಲಿ. ಭಕ್ತಿಯಿಂದ ದೇವಿಯನ್ನು ಸ್ಮರಿಸಿ ಧರ್ಮ ಮತ್ತು ಸತ್ಯದ ಮಾರ್ಗದಲ್ಲಿ ನಡೆಯುವವರು ಜೀವನದಲ್ಲಿ ಸಂತೋಷ ಮತ್ತು ಸೌಭಾಗ್ಯವನ್ನು ಪಡೆಯಲಿ. ಲಕ್ಷ್ಮೀ ಹೃದಯದ ಪವಿತ್ರ ಮಂತ್ರವನ್ನು
ಪವಿತ್ರ ಮನಸ್ಸಿನಿಂದ ಜೀವನ ನಡೆಸುವವರಿಗೆ ಲಕ್ಷ್ಮೀ ದೇವಿಯ ಕೃಪೆ ದೊರಕಲಿ. ಅವರ ಮನೆಗಳಲ್ಲಿ ಅನ್ನ ಧಾನ್ಯ, ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗಲಿ. ಶ್ರೀಹರಿಯ ಪ್ರಿಯರಾದ ತಾಯಿ ಅವರ ಕುಟುಂಬವನ್ನು ಪ್ರೀತಿಯಿಂದ ಕಾಪಾಡಲಿ. ಪವಿತ್ರ ದಿನಗಳಲ್ಲಿ ಶ್ರದ್ಧೆ ಮತ್ತು ಶುದ್ಧ ಮನಸ್ಸಿನಿಂದ ಲಕ್ಷ್ಮಿ ಹೃದಯ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸುವವರಿಗೆ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ದೊರಕಲಿ. ಅವರ ಮನೆಗಳಲ್ಲಿ ಮಂಗಳ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಲಿ. ತಾಯಿಯ ಕೃಪೆಯಿಂದ ಜೀವನದಲ್ಲಿ ಸೌಭಾಗ್ಯ, ಧನ, ಧಾನ್ಯ. ಶ್ರೀಲಕ್ಷ್ಮಿಯ ಪಾದಗಳಲ್ಲಿ ಅಚಲವಾದ ಭಕ್ತಿ, ಶ್ರೀಹರಿಯ ಸೇವೆಯಲ್ಲಿ ನಿಷ್ಠೆ. ಗುರುಗಳ ಪಾದಗಳಲ್ಲಿ ಗೌರವ ಮತ್ತು ಭಕ್ತಿ, ಈ ಪವಿತ್ರ ಮಂತ್ರಗಳ ನಿಜವಾದ ಅರ್ಥವನ್ನು ಅರಿಯುವ ಜ್ಞಾನ ನನಗೆ ದೊರಕಲಿ. ಒಳ್ಳೆಯ ಜ್ಞಾನ, ವಿವೇಕ ಮತ್ತು ಸದ್ಬುದ್ಧಿಯನ್ನು ನೀಡಿ ನನ್ನನ್ನು ಸದಾ ಕಾಪಾಡು. ತಾಯಿಯೇ, ಶ್ರೀಹರಿಯೊಂದಿಗೆ ನನ್ನ ಮನೆಯಲ್ಲಿಯೇ ನೆಲೆಸಿ ನನ್ನ ಜೀವನಕ್ಕೆ ಶ್ರೇಷ್ಠವಾದ ದಾರಿಯನ್ನು ತೋರಿಸು. ತಾಯಿಯೇ, ತಾಯಿಯೇ, ಧರ್ಮದ ಮಾರ್ಗದಲ್ಲಿ ನಡೆಯುವ ಉತ್ತಮ ವ್ಯಕ್ತಿಯನ್ನಾಗಿ ಮಾಡು. ನನ್ನ ಜೀವನದಲ್ಲಿ ವಿವಿಧ ರೀತಿಯ ಶುಭ ಸಿದ್ಧಿಗಳು, ವೈಭವ ಮತ್ತು ಗೌರವ ದೊರಕಲಿ. ಒಳ್ಳೆಯ ಕೀರ್ತಿ, ಸಂತೋಷ ಮತ್ತು ಜೀವನಕ್ಕೆ ಬೇಕಾದ ಸುಖವನ್ನು ಕರುಣಿಸು. ಅದರ ಜೊತೆಗೆ ಪರಮ ಭಕ್ತಿ, ಜ್ಞಾನ ಮತ್ತು ಉತ್ತಮ ಬುದ್ಧಿಯನ್ನು ನೀಡಿ ನನ್ನನ್ನು ಸದಾ ಪ್ರೀತಿಯಿಂದ ಕಾಪಾಡು. ಶ್ರೀದೇವಿಯೇ, ನನ್ನನ್ನು ಎಂದಿಗೂ ಕೈ ಬಿಡಬೇಡ. ತಾಯಿಯೇ, ತಾಯಿಯೇ, ಹೇ ತಾಯಿಯೇ, ಸತ್ಯವನ್ನು ಅರಿಯುವ ಜ್ಞಾನವನ್ನು, ಒಳ್ಳೆಯ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ನೀಡು. ವೇದ ಜ್ಞಾನ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಕರುಣಿಸು. ನನ್ನ ಜೀವನದಲ್ಲಿ ಸಂತೋಷ, ಕುಟುಂಬದ ಶುಭ ಮತ್ತು ನನ್ನ ಒಳ್ಳೆಯ ಆಶಯಗಳು ನೆರವೇರುವಂತೆ ಅನುಗ್ರಹಿಸು. ಆದಿಲಕ್ಷ್ಮಿಯಾದ ಭಾರ್ಗವಿ ದೇವಿಯೇ, ಜ್ಞಾನ ಮತ್ತು ಸದ್ಬುದ್ಧಿಯೊಂದಿಗೆ ಜನ್ಮ ಜನ್ಮಾಂತರವು ನನ್ನನ್ನು ಕಾಪಾಡು. ಶ್ರೀಲಕ್ಷ್ಮೀ ತಾಯಿಯೇ, ನನ್ನ ಮನೆಯಲ್ಲಿ ಸದಾ ಶುಭ ಸಂಪತ್ತು ಹೆಚ್ಚಾಗಲಿ. ಅನ್ನ, ಧಾನ್ಯ ಮತ್ತು ಜೀವನಕ್ಕೆ ಅಗತ್ಯವಾದ ಸಂಪತ್ತು ದಿನದಿಂದ ದಿನಕ್ಕೆ ವೃದ್ಧಿಯಾಗಲಿ. ನಮ್ಮ ಮನೆಯಲ್ಲಿ ಮಂಗಳ, ಸಂತೋಷ ಮತ್ತು ಶುಭ ಕಾರ್ಯಗಳು ಹೆಚ್ಚಾಗಲಿ. ಅತುಲವಾದ ನಿನ್ನ ದಿವ್ಯ ವೈಭವದಿಂದ ನನ್ನ ಜೀವನವನ್ನು ತುಂಬಿಸಿ. ಶ್ರೀಹರಿಯ ಪ್ರಿಯ ರಾಣಿಯಾದ ತಾಯಿಯೇ, ನನ್ನನ್ನು ಸದಾ ಕಾಪಾಡು. ಮಂದಹಾಸದಿಂದ ಪ್ರಕಾಶಿಸುವ ಕಮಲಮುಖಿಯೇ, ಕೋಟಿ ಸೂರ್ಯ ಚಂದ್ರರಂತೆ ಪ್ರಕಾಶಿಸುವ ದೇವಿಯೇ, ಸುಂದರ ರೂಪಿಣಿಯೇ, ಪೀತ ವಸ್ತ್ರ ಧರಿಸಿದವಳೆ, ಚಿನ್ನದ ಆಭರಣಗಳಿಂದ ಅಲಂಕರಿಸಲ್ಪಟ್ಟ ತಾಯಿಯೇ, ಶುಭ
ಭಾವದ ಬೀಜಗಳಿಂದ ತುಂಬಿರುವ ಸುಂದರವಾದ ಚಿನ್ನದ ಕಲಶಗಳೊಂದಿಗೆ ಶ್ರೀಹರಿಯೊಂದಿಗೆ ನನ್ನ ಮನೆಗೆ ಬಂದು ನಿನ್ನ ಕೃಪೆ ಮತ್ತು ಆಶೀರ್ವಾದದಿಂದ ನಮ್ಮ ಮನೆಯನ್ನು ಸಮೃದ್ಧಿಯಿಂದ ತುಂಬಿಸು. ಶ್ರೀಹರಿಯ ಪ್ರಿಯರಾಣಿಯಾದ ಲಕ್ಷ್ಮೀ ತಾಯಿಯೇ, ನಿನ್ನ ಕಮಲದ ಪಾದಗಳಿಗೆ ನಾನು ಸದಾ ಭಕ್ತಿಯಿಂದ ನಮಿಸುತ್ತೇನೆ. ನಿನ್ನ ಪವಿತ್ರವಾದ ಎರಡು ಕೈಗಳನ್ನು ಪ್ರೀತಿಯಿಂದ ನನ್ನ ತಲೆಯ ಮೇಲೆ ಇಟ್ಟು ನಮಗೆ ಅಚಲವಾದ ಮತ್ತು ಅಪಾರವಾದ ಭಾಗ್ಯವನ್ನು ಕರುಣಿಸು. ಕಮಲದಲ್ಲಿ ಜನಿಸಿದ ರಮಾದೇವಿಯೇ, ನಿನಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ನಿನ್ನ ಕರುಣೆಯ ನೆರಳಿನಲ್ಲಿ ನನ್ನ ಜೀವನ ಸದಾ ಮಂಗಳಮಯವಾಗಿರಲಿ. ತಾಯಿಯೇ, ನಿನ್ನ ಗರ್ಭದಲ್ಲಿ ಹುಟ್ಟಿದ ಮಗುವನ್ನು ತಾಯಿ ಪ್ರೀತಿಯಿಂದ ನೋಡಿಕೊಳ್ಳುವಂತೆ ನನ್ನನ್ನು ನಿನ್ನ ಮಗುವೆಂದು ಭಾವಿಸಿ ಕಾಪಾಡು. ಪ್ರೀತಿಯಿಂದ ನನಗೆ ಶುಭ ಸಂಪತ್ತು, ಜ್ಞಾನ, ಭಕ್ತಿ ಮತ್ತು ಸೌಭಾಗ್ಯವನ್ನು ಕರುಣಿಸು. ಸದ್ಗುರುಗಳ ಮಾರ್ಗದರ್ಶನದಲ್ಲೇ ಜ್ಞಾನ ಮತ್ತು ಭಕ್ತಿಯನ್ನು ಬೆಳೆಸಿಕೊಂಡು ಶ್ರೀ ಜಗನ್ನಾಥ ವಿಠ್ಠಲನ ಕೃಪೆಗೆ ಪಾತ್ರನಾಗುವಂತೆ ಮಾಡು.